ಸರ್ ಬರೀ 25000 ಡೌನ್ ಪೇಮೆಂಟ್ ಗೆ ಬರೀ 25000 ಕಾಶ್ಮೀರಿ ಆಪಲ್ ಸೇಮ್ ಕಾಶ್ಮೀರಿ ಆಪಲ್ ಹೇಳಬಹುದು ಕಷ್ಟ 1 ಲಕ್ಷ ರೂಪಾಯಿ ಗಾಡಿ ಸರ್ 800 ಅನಿಲ್ ರೈ ಸಬ್ಸ್ಕ್ರೈಬರ್ಸ್ ಗೆ 180000 ಗೆ ಕೊಡ್ಬಿಡ್ತೀವಿ ಸರ್ ಗೆ ನಿಮ್ಮ ಸಬ್ಸ್ಕ್ರೈಬರ್ಸ್ ಗೆ 3 ಲಕ್ಷ ಇದೆ ಬೇಡ 235000 ಗೆ ಬರೀ 7 ಲಕ್ಷ 35000 ಗೆ ಕೊಡ್ಬಿಡ್ತೀನಿ ಸರ್ ಬರೀ 3 ಲಕ್ಷ 60000 ಗೆ ಡೀಸೆಲ್ ಗಾಡಿ ಕೊಡ್ಬಿಡ್ತೀನಿ ಸರ್ सो हलो गाइस नानु निम्म सुनील नानु इवत्तु एल्लि बंदिद्दीनि अंद्रे निमगे अल्फा कार्स सो लास्ट टाइम तुंबाने ओळ्ळे रेस्पॉन्स कोट्टिद्दीरा सो अदोंदु खुशी इदे ननगे सो इल्ल एनंद्रे निमगे आल्मोस्ट लैक कडिमे बजेट अल्ले वेहिकल्स कूड अवेलेबल इरुत्ते सो नम्म जोते वसीम सर इद्दारे अवर वेलकम माड्कोण वसीम सर नमस्कार हाय सर सर हेंगिद्दे सर रेस्पॉन्स लास्ट सर हेवी रेस्पॉन्स मिनिमम नीवे नोडबहुदु निम्म सब्सक्राइबर्स निम्म तुंबा इष्ट पट्टिद्दारे बरी 7 वीक नल्लि 1.5 लक्ष व्यूज होगिदे सर हौदु सर बरी 2 वीक्स नल्लि 1.5 लक्ष व्यूज होगिदे सर ऑलमोस्ट ಇದರಲ್ಲಿ ಯಾರು 1.5 ಲಕ್ಷ ನಾನು ಇದರಲ್ಲಿ ನೋಡಿಲ್ಲ ಆಲ್ಮೋಸ್ಟ್ ಲೈಕ್ ಓಟತಿ ಎಷ್ಟು ಗಾಡಿ ಇತ್ತು ಸುನಿಲ್ ರೋ ಚಾನೆಲ್ ನಲ್ಲಿ ಎಲ್ಲಾ ಗಾಡಿ ಹೋಯಿತು ಒಂದು ಗಾಡಿನೂ ಅದು ಹಳೆ ಗಾಡಿ ಅಂತ ಯಾವುದು ಇಲ್ಲ ಇದನಲ್ಲಿ ಈ ಸತಿ ಎಲ್ಲಾ ನ್ಯೂ ಸ್ಟಾಕ್ ಬಂದಿದೆ ಆ ಸ್ಟಾಕ್ ಇಂದ ಒಳ್ಳೆ ಗಾಡಿ ಈ ಸತಿ ಇದೆ ಓಕೆ ಓಕೆ ಸೋ ಒಂದು ಒಳ್ಳೆ ಆಫರ್ಸ್ ಕೂಡ ಕೇಳಿದೀನಿ ಸರ್ ಗೆ ಈ ಸತಿ ನಮ್ಮ ಒಳ್ಳೆ ವ್ಯೂವರ್ಸ್ ಗೆ ಒಂದು ಒಳ್ಳೆ ಆಫರ್ಸ್ ಕೊಡಿ ಅಂತ ಸೋ ಅದು ಯಾವ ಆಫರ್ಸ್ ಅಂತ ಕೇಳಣ ಬನ್ನಿ ಸೋ ಸರ್ ಯುಗಾದಿಗೆ ಏನಾದರೂ ಸ್ಪೆಷಲ್ ಆಫರ್ಸ್ ಸರ್ ಸರ್ ಬರಿ 25000 ಡೌನ್ ಪೇಮೆಂಟ್ ಗೆ ಬರಿ 25000 ಓಕೆ 25000 ಡೌನ್ ಪೇಮೆಂಟ್ ಗೆ ಕಸ್ಟಮರ್ ಮನೆ ಹತ್ರ ಕಾರ್ ಸರ್ ಓಕೆ ಮಿಕ್ಕಿದು ಎಲ್ಲ ಇದು ಲೋನ್ ಮಾಡಿ ಕೊಡ್ತೀವಿ 95% ನಾವು ಲೋನ್ ಮಾಡಿ ಕೊಡ್ತೀವಿ 25000 ಕೊಟ್ಬಿಟ್ರೆ ಲೋನ್ ಇದು ಮಾಡಿ ಕೊಡ್ಬಿಡ್ತೀವಿ ಗಾಡಿ ಕೊಡ್ಬಿಡ್ತೀವಿ ಲೋನ್ ಮಾಡಿ ಇನ್ಸ್ಟಂಟ್ ಲೋನ್ ಬೇಕು ಅದನ್ನು ಮಾಡಿ ಕೊಡ್ಬಿಡ್ತೀನಿ ಸೆಟ್ ಲೋನ್ ಬೇಕು ಅದನ್ನು ಮಾಡಬೇಕು ಮಾಡಿ ಕೊಡ್ತೀನಿ ಸ್ಯಾಲರಿ ಏನಾದರೂ ಲೋನ್ ಪರ್ಸನಲ್ ಲೋನ್ ಬೇಕು ಸರ್ ನಮಗೆ ಅಂದ್ರೆ ಅದನ್ನು ಮಾಡಿ ಕೊಡ್ತೀನಿ ಎಲ್ಲಾ ಲೋನ್ ಅವೈಲೇಬಲ್ ಇರುತ್ತೆ ನಮ್ಮತ್ರ ನಮ್ಮದು ಏನಂದ್ರೆ ಎಲ್ಲಾ ಕಸ್ಟಮರ್ ಮನೆ ಹತ್ರ ಒಂದು ಕಾರ್ ಇರಬೇಕು ಓಡಾಡಕ್ಕೆ ಯಾಕಂದ್ರೆ ಮಳೆ ಬರುತ್ತೆ ಬಿಸಿಲು ಇರುತ್ತೆ ಹೇಗೆ ಸಿಚುಯೇಷನ್ ಇರುತ್ತೆ ಯಾರಿಗೆ ಗೊತ್ತಾಗಲ್ಲ ಅದಕ್ಕೆ ನಮ್ಮ ಉದ್ದೇಶ ಏನಂದ್ರೆ ಎಲ್ಲರ ಮನೆ ಹತ್ರ ಒಂದು ಕಾರ್ ಇರಬೇಕು ಓಕೆ ಓಕೆ ಸೋ ಆಲ್ಮೋಸ್ಟ್ ನೋಡಿ ನಿಮಗೆ 25000 ಡೌನ್ ಪೇಮೆಂಟ್ ಮಾಡಿದ್ರೆ ನಿಮಗೆ ಒಂದು ಕಾರ್ ಸಿಗುತ್ತೆ ಸೋ ಸರ್ ಆಮೇಲೆ अल्फा कार्स लोकेशन अंद्रे बनगट रोड जयदेव स्वल्प मुंदे बंद वेगा सिटी मॉल सिगुत्ते जीडी मर हत्र अदु पक्काने शेल पेट्रोल बंक अदे अदु लेफ्ट तगोंडि 100-200 मीटर मुंदे बंद्रे अल्फा कार्स अंद्रे बिडबिडी सर ओंद चिक्क हुडुगगे बीटीएम ओळगडे बंदबिट्टि हेळिबिट्रे हिंगे कै हिडकोंडि तगोंडि बंदि बिडबिडताने इल्लि ओके ओके नोडि अकस्मात् निमगे इन्नु गोत्तागिल्ल डिस्क्रिप्शन कूड लिंक हाकिदीनि सो डैरेक्ट लोकेट माड्कोंडु बरबहुदु सर सर आमेले इवाग लोन हेळिद्रि 25000 डौन पेमेंट सो अदु बेंगळूरु मात्रन सर बेंगलूर बेंगलूर इंद 100 किलोमीटर एल्लादरू इल्ली ओन मने इरबेकु आईटीआर इरबेकु इल्ल अंद्रे सैलरी एम्प्लॉय इरबेकु इल्ल अंद्रे अदूनु इल्ल अंद्रे हेवी ट्रांसैक्शन ओळ्ळे ट्रांसैक्शन इद्रे एल्लार्गे लोन माड्कोळ्तारे औट आफ् बेंगलूरु औट आफ् कर्नाटकनु नावु माड्कोळ्तीरि अवर्दोनु सिबिल चेन्नागिरबेकु ओंद जबरदस्त सिबिल इद्रे अवर्गेनु माड्कोडक्के नावु प्रयत्न पड्तीरि याकंद्रे निमगे मुंचेने हेळिदिनि एल्लार मने हत्र ओंद चिक् गाड़ी ಆದ್ರೂ ಇರಬೇಕು ಅಂತ ಓಕೆ ಓಕೆ ನೋಡಿ ಸೋ ನಿಮಗೆ ಆಲ್ಮೋಸ್ಟ್ ಲೈಕ್ ರೋಡ್ ಕರ್ನಾಟಕ ನಿಮ್ಮ ಸಿವಿಲ್ ಚೆನ್ನಾಗಿದ್ರೆ ಕೂಡ ಅವೈಲೇಬಲ್ ಮಾಡ್ಕೊಡ್ತಾರೆ ಸೋ ಸರ್ ಆಮೇಲೆ ಇಂಜಿನ್ ವಾರಂಟಿ ನೋಡಿ ಸರ್ ಇಂಜಿನ್ ವಾರಂಟಿ ಎಲ್ಲರೂ ಬೈಂದ ಹೇಳ್ತಾರೆ ಸರ್ ನಾನು ಕೊಡ್ತೀನಿ ಬಿಡ್ತೀನಿ ಆವು ಅಂತಾರೆ ನಾನು ಆ ತರ ಇಲ್ಲ ಓಕೆ ಏನು ಇದೆ ಪ್ರೂಫ್ ಜೊತೆ ಕೊಡ್ತೀನಿ ನೋಡಿ ಪ್ರೂಫ್ ನಿಮ್ಮದು ಇದು ಮ್ಯಾನುಯಲ್ ಬುಕ್ ಓಕೆ मैनुअल बुक बुक निम्गे फोन आल ओवर इंडिया नल्ली आल ओवर इंडिया नल्ली गाड़ी एल्लादरू खराब आगबिडली टेंशन इल्ल रात्रि गंटे खराब आगद्री सर बंदी रिपेर ट्वेंटी फोर बार सेवन बंदी निम्गे रिपेर मार इंजिन गेर बॉक्स एनादू आगबिडली बंदी रिपेर मार आता वारंटी को ना बैंदी अब वारंटी निम् सब्सक्रैबर्स सुनील राव शेयर सब्सक्राइब फ्री वारंटी को वारंटी के सो नोडी आलमोस्ट लाइक बेंगलुरु आलमोस्ट लाइक 6000-7000 अदु चिक् वेहिकल इंद स्टार्ट मार्तारे अदु मेरे निमगे फ्री आगि माड्कोड्तिद्रे नम्म व्यूअर्स गे अन्बिट्टु अदु ओंदु युगादिगे कूड निमगे यूसफुल आगुत्ते सो सर आमेले ಇವಾಗೆಲ್ಲ ವೆಹಿಕಲ್ಸ್ ಡಿಟೇಲ್ಸ್ ನೋಡಬಹುದಲ್ಲ ಸರ್ ಸೋ ಎಲ್ಲಾ ವೆಹಿಕಲ್ ನಮ್ಮಂತ್ರ 800 ಇಂದ ಹಿಡಿದು ವಾಲ್ವೋ ತಂಗ ಇದೆ ಸರ್ ಸೋ ಬಜೆಟ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಬಜೆಟ್ 1 ಲಕ್ಷ ಇಂದ 10 ಲಕ್ಷ ನಮ್ಮ ಸ್ಟಾಕ್ ಯಾರ್ಡ್ ನಲ್ಲಿ ಒಂದು 8 ಸ್ಟಾಕ್ ಯಾರ್ಡ್ ಇದೆ ಇನ್ನ ಒಂದು 400-500 ಗಾಡಿ ಇದೆ ಓಕೆ ಓಕೆ 4-500 ವೆಹಿಕಲ್ಸ್ ಇದೆ 4-5 ಸ್ಟಾಕ್ ಯಾರ್ಡ್ ನಲ್ಲಿ ನಿಮಗೆ ಯಾವುದಾದ್ರು ವೆಹಿಕಲ್ ಬೇಕಂದ್ರೆ ನಮಗೆ ಕಾಲ್ ಮಾಡ್ಕೊಳ್ಳಿ ನಾವು ನಿಮಗೆ ಯಾವ ಗಾಡಿ ಬೇಕು ಅದು ನಾವು ನಿಮಗೆ ತರ್ಸಿ ನಿಮಗೆ ಏನಿದೆ ಕೊಡ್ತೀವಿ ಸರ್ ಓಕೆ ಓಕೆ ಸೋ ನೋಡಿ ಯುಗಾದಿಗೆ ಏನಾದರೂ ಕಾರ್ ತಗೊಂಡು ಹೋಗಿದ್ರೆ ಆರಾಮಾ ಬನ್ನಿ ಒಂದು ಒಳ್ಳೆ ಕಾರ್ ತಗೊಂಡು ಒಂದು ಹ್ಯಾಪಿ ಜರ್ನಿ ಮಾಡ್ಕೊಳ್ಳಿ ನಿಮಗೆ ಸೋ ಬನ್ನಿ ಎಲ್ಲ ವೆಹಿಕಲ್ಸ್ ಡೀಟೇಲ್ಸ್ ನೋಡೋಣ ಸೋ ಹಾಗೆ ನಮ್ಮ ಚಾನೆಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸೋ ಬನ್ನಿ ಇವಾಗ ಎಲ್ಲ ವೆಹಿಕಲ್ಸ್ ಯಾವ ವೆಹಿಕಲ್ಸ್ ಇದೆ ಅವೈಲೇಬಲ್ ಇದೆ ಅಂತ ನೋಡೋಣ ನಮ್ಮ ಮುಂದೆ ಒಂದು ಲೋ ಬಜೆಟ್ ಒಂದು 800 ಇದೆ ಇದು ಡಿಟೇಲ್ಸ್ ಸರ್
ಸರ್ ಮಾರುತಿ 800 ಇದು ಓಕೆ ನಾನು ಹೇಳ್ದೆ ನಿಮಗೆ 800 ಇಂದ ವಾಲ್ವೋ ತಂಗ ಗಾಡಿ ಇದೆ ಅಂತ ಹೌದು ಹೌದು ಸಿಂಗಲ್ ಓನರ್ ಪಿಸ್ ಓಕೆ ಸ್ಕೈ ಬ್ಲೂ ಕಲರ್ ಗಾಡಿ ಸರ್ ನೋಡಬಹುದು ಚೆನ್ನಾಗಿದೆ ಬಾಡಿ ಲೈನ್ ಕೂಡ ಚೆನ್ನಾಗಿ ಮೇಂಟೇನ್ ಮಾಡಿದ್ರೆ ಸೋ ಇಂಟೀರಿಯರ್ ಫೀಚರ್ಸ್ ಸರ್ ಇದಕ್ಕೆ ಇಂಟೀರಿಯರ್ ಫೀಚರ್ ಎಲ್ಲ ಬರುತ್ತೆ ಸರ್ ಇದು ಸ್ಟ್ಯಾಂಡರ್ಡ್ ಏ ಬರೋದು 800 ನಲ್ಲಿ ನಿಮಗೆ ಓಕೆ ಓಕೆ ಎಸಿ ಪ್ಲಸ್ ನಿಮಗೆ ಎಲ್ಲ ಇದು ಪವರ್ ಸೀಟ್ಸ್ ಎಲ್ಲ ಇದು ಸಾರಿ ಸೀಟ್ಸ್ ಎಲ್ಲ ಬರುತ್ತೆ ಗಾಡಿನಲ್ಲಿ ಓಕೆ ಓಕೆ ನೋಡಬಹುದು ಲೆದರ್ ಸೀಟ್ಸ್ ಅವೈಲೇಬಲ್ ಇದೆ ವೆಹಿಕಲ್ ಗೆ ಸೋ ಟೈರ್ಸ್ ಆಲ್ಮೋಸ್ಟ್ ನಿಮಗೆ 80 ಟು 85% ಟೈರ್ಸ್ ಕೂಡ ಅವೈಲೇಬಲ್ ಇದೆ ವೆಹಿಕಲ್ ಅಲ್ಲಿ ಸೋ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನಮಗೆ ಚೆನ್ನಾಗಿ ಇದೆ ವೆಹಿಕಲ್ ಸೋ ಇಸ್ ಸಿಂಗಲ್ ಓನರ್ ವೆಹಿಕಲ್ ಅಲ್ಲ ಸರ್ ಸಿಂಗಲ್ ಓನರ್ ವೆಹಿಕಲ್ ಸರ್ ಸೋ ಇನ್ಸೂರೆನ್ಸ್ ಅಲ್ಲ ಸರ್ ವೆಹಿಕಲ್ ಎಫ್ಸಿ ಇನ್ಸೂರೆನ್ಸ್ ಇನ್ನ ರನ್ನಿಂಗ್ ಇದೆ ನಿಮಗೆ ಹೇಳ್ದೆ ನಾನು 1 ಲಕ್ಷ ಹಾ 1 ಲಕ್ಷ ಇಂದ ವಾಲ್ವೋ ತಂಗ ಇದೆ ಇದು 1 ಲಕ್ಷ ರೂಪಾಯಿ ಗಾಡಿ ಸರ್ 800 ಓಕೆ ಸೋ 1 ಲಕ್ಷ ಹೇಳ್ತಿದ್ರೆ ಸೋ ಫೈನಲ್ ಹೇಳ್ತಿದ್ರೆ ಒಂದು 5-10,000 ಕಮ್ಮಿ ಮಾಡ್ಕೊಡಣ ಓಕೆ ನೀ 95 ಟು 90,000 ಒಳಗಡೆ ನಿಮಗೆ ಫೈನಲ್ ಮಾಡ್ಕೊಡ್ತಾರೆ ವೆಹಿಕಲ್ ನನ್ನ ಮುಂದೆ ಒಂದು ವೈಟ್ ಕಲರ್ ಒಂದು ಫೋರ್ಟ್ ಫಿಗೋ ಇದೆ ಇದರ ಟೈಪ್ ಸರ್ ಫೋರ್ಟ್ ಫಿಗೋ ಹಾ ಫೋರ್ಟ್ ಫಿಗೋ ಡೀಸೆಲ್ ಗಾಡಿ ಇದು ಟೈಟಾನಿಯಂ ಟಾಪ್ ಎಂಡ್ ವೇರಿಯಂಟ್ ಸರ್ ಓಕೆ ಟಾಪ್ ಎಂಡ್ ವೇರಿಯಂಟ್ ಇದನಲ್ಲಿ ನಿಮಗೆ ಎಲ್ಲಾ ಫೀಚರ್ಸ್ ಬರುತ್ತೆ ಏರ್ ಬ್ಯಾಗ್ ಎಬಿಎಸ್ ಲೆದರ್ ಸೀಟ್ಸ್ ಓಕೆ ಡಿಫಾಗರ್ ಬ್ಯಾಕ್ ವೈಪರ್ ಎಲ್ಲಾ ಟೋಟಲ್ ಫೀಚರ್ಸ್ ಬರುತ್ತೆ ಸರ್ ಇದನಲ್ಲಿ ಓಕೆ ಓಕೆ ನೋಡಬಹುದು ಲೆದರ್ ಸೀಟ್ಸ್ ಎಲ್ಲಾ ಚೆನ್ನಾಗಿ ಮೇಂಟೇನ್ ಮಾಡಿದ್ರೆ ವಿತ್ ಡ್ಯುಯಲ್ ಏರ್ ಬ್ಯಾಗ್ ಎಬಿಎಸ್ ಎಲ್ಲಾ ಅವೈಲೇಬಲ್ ಇದೆ ವಿತ್ ಟೈರ್ಸ್ ಆಲ್ಮೋಸ್ಟ್ ನಿಮಗೆ ಬ್ರ್ಯಾಂಡ್ ನ್ಯೂ ಟೈರ್ಸ್ ಕೂಡ ಅವೈಲೇಬಲ್ ಇದೆ ಬ್ಯಾಕ್ ಸೈಡ್ ವೈಪರ್ ಡಿಫಾಗರ್ ಎಲ್ಲಾ ಅವೈಲೇಬಲ್ ಇದೆ ವೆಹಿಕಲ್ ಅಲ್ಲಿ ಸೋ ಇದು ಡೀಸೆಲ್ ವೇರಿಯಂಟ್ ಸೋ ಮೈಲೇಜ್ ಅಂದ್ರೆ ಸರ್ ವೆಹಿಕಲ್ ಸರ್ ಇದು ಮೈಲೇಜ್ ಆರಾಮಾಗಿ 20 ಸರ್ 100% 20 ಬರುತ್ತೆ ನೋಡಿ 20 ತನಕ ಬರುತ್ತೆ ನಿಮಗೆ ಮೈಲೇಜ್ ಸೇಮ್ ವೆಹಿಕಲ್ ಅಂತ ಕೋಟ್ ಮಾಡ್ತಾ ಇದೀರಾ ಸರ್ ಆ ಕೋಟ್ ಏನು ಮಾಡ್ತಾ ಇದೀರಾ ಸರ್ ಪ್ರೈಸಿಂಗ್ ಈ ವೆಹಿಕಲ್ ಗೆ ನಿಮ್ಮ ವರ್ಡ್ ಗೆ ಸರ್ ಮಾರ್ಕೆಟ್ ಟೈಟಾನಿಯಂ ಅಂದ್ರೆ 290 295 ಇಂದ ಕಮ್ಮಿ ಇಲ್ಲ ಬರಿ 740,000 ಆಗಿ ಇದು ಥರ್ಡ್ ಓನರ್ ಫೋರ್ಟ್ ಫಿಗೋ ಕೊಡ್ಬಿಡ್ತೀನಿ ಸರ್ ಟಾಪ್ ಎಂಡ್ ವೇರಿಯಂಟ್ ಇದು ಓಕೆ ಓಕೆ 240,000 ಗೆಲ್ಲ ಫೈನಲ್ ಮಾಡ್ಕೊಡ್ತೀರಾ ಹೌದು ಓಕೆ 240,000 ಗೆಲ್ಲ ಫೈನಲ್ ಮಾಡ್ಕೊಡ್ತೀರಾ ಒಂದು ಫೋರ್ಟ್ ಫಿಗೋ ಓಕೆ ಸರ್ ನನ್ನ ಮುಂದೆ ಒಂದು ಗ್ರೀನ್ ಕಲರ್ ಒಂದು ಫೋರ್ಟ್ ಫಿಗೋ ಇದೆ ಇದರ ಟ್ರೈಸ್ ಸರ್ ಸರ್ ಇದು ಪ್ಯಾರೆಟ್ ಗ್ರೀನ್ ಕಲರ್ ಸರ್ ಪ್ಯಾರೆಟ್ ಅಂತ ಹೇಳಬಹುದು ಸರ್ ಈ ಗಾಡಿಗೆ ಓಕೆ ಓಕೆ ಯಾಕಂದ್ರೆ ಅಷ್ಟು ತುಂಬಾ ಚೆನ್ನಾಗಿದೆ ಲಿಮಿಟೆಡ್ ಎಡಿಷನ್ ಕಲರ್ ಸರ್ ಇದು ಹೌದು ಹೌದು ಸಿಗೋದು ತುಂಬಾ ಕಮ್ಮಿ ಅದದು ಡ್ಯಾಶ್ ಬೋರ್ಡ್ ನ ಲಿಮಿಟೆಡ್ ಎಡಿಷನ್ ಗಾಡಿನ ಲಿಮಿಟೆಡ್ ಎಡಿಷನ್ ಗಾಡಿ ಇದು ಹಾ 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 ಸೋ ಫೀಚರ್ಸ್ ಏನು ಬರುತ್ತೆ ಸರ್ ಇದಕ್ಕೆ ಸರ್ ಇದು ನೋಟ್ ಟಾಪ್ ಎಂಡ್ ಟೈಟಾನಿಯಂ ಇದನಲ್ಲಿ ಫೀಚರ್ಸ್ ಏರ್ ಬ್ಯಾಗ್ ಎಬಿಎಸ್ ಲೆದರ್ ಸೀಟ್ಸ್ ಎಬಿಎಸ್ ಎಲ್ಲಾ ಬರುತ್ತೆ ಸರ್ ಎಲ್ಲಾ ಫೀಚರ್ಸ್ ಎಸಿ ಮ್ಯೂಸಿಕ್ ಸಿಸ್ಟಮ್ ಬ್ಯಾಕ್ ವೈಪರ್ ಎಲ್ಲಾ ಬರುತ್ತೆ ಸರ್ ಎಲ್ಲಾ ಫೀಚರ್ಸ್ ಬರುತ್ತೆ ಸರ್ ಪೂರ್ತಿ ಫೀಚರ್ಸ್ ಬರುತ್ತೆ ಓಕೆ ಡಿಫಾಗರ್ ಫಾಗರ್ ಆಮೇಲೆ ಡಿಯರ್ ಏರ್ ಬ್ಯಾಗ್ ಎಬಿಎಸ್ ಎಲ್ಲಾ ಅವೈಲೇಬಲ್ ಇದೆ ವೆಹಿಕಲ್ ಗೆ ಸೋ ಟೈಟಾನಿಯಂ ವೇರಿಯಂಟ್ ಸೋ ಫೇರ್ ವೇರಿಯಂಟ್ ಸರ್ ಇದು ಡೀಸೆಲ್ ಸರ್ ಸೋ ಇದು ಕೂಡ ಮೈಲೇಜ್ ಅಷ್ಟೇ ಬರುತ್ತಲ್ಲ ಸರ್ ಸೇಮ್ ಸೋ ಈ ವೆಹಿಕಲ್ ಇನ್ಕೋಟ್ ಮಾಡ್ತಾ ಇದೀರಾ ಸರ್ ಸರ್ ಈ ವೆಹಿಕಲ್ ಈ ವೆಹಿಕಲ್ ನ ಆ ವೆಹಿಕಲ್ ಪ್ರೈಸ್ ಗೆ ಕೊಡ್ಬಿಡ್ತೀನಿ 840,000 ಪ್ಯಾರೆಟ್ ಹೇಳಬಹುದು ತುಂಬಾ ಜಬರ್ದಸ್ತ್ ಇದೆ ಗಾಡಿ ತಗೊಂಡ ಹೋದ್ರೆ ತುಂಬಾ ಸೈಕ್ ಇದೆ ಸರ್ ಗಾಡಿ ಓಕೆ ಓಕೆ 240,000 ಗೆಲ್ಲ ಮಾಡ್ಕೊಡ್ತಾರೆ ನಿಮಗೆ ಗ್ರೀನ್ ಕಲರ್ ಒಂದು ಫಾರ್ಟ್ ಫಿಗೋ ನಿಮಗೆ ವೈಟ್ ಬೇಡ ಅಂದ್ರೆ ನಿಮಗೆ ಗ್ರೀನ್ ಒಂದಿದೆ ಗ್ರೀನ್ ಬೇಡ ಅಂದ್ರೆ ನಿಮಗೆ ವೈಟ್ ಒಂದಿದೆ ಸೋ ಆದಷ್ಟು ಬೇಗ ಬಂದ್ರೆ ಆದಷ್ಟು ಬೇಗ ತಗೊಂಡ ಹೋಗ್ಬಹುದು ವೆಹಿಕಲ್ ನಾ ಓಕೆ ಸರ್ ಸೋ ಹಾಗೆ ನಮ್ಮ ಮುಂದೆ ಒಂದು ಚವರ್ಲೆಟ್ ಬೀಟ್ ಇದೆ ಇದರ ಟೈಪ್ ಸರ್ ಚವರ್ಲೆಟ್ ಬೀಟ್ 2011 ಮಾಡೆಲ್ ಎಲ್ಟಿ ವೇರಿಯಂಟ್ ಟಾಪ್ ಎಂಡ್ ಸಿಂಗಲ್ ಓನರ್ ವೆಹಿಕಲ್ ಸರ್ ಓಕೆ ಸಿಂಗಲ್ ಓನರ್ ಇದನಲ್ಲಿ ನಿಮಗೆ ಫೀಚರ್ಸ್ ಸೋ ಪವರ್ ವಿಂಡೋಸ್ ಓಕೆ ಫೋರ್ ಸ್ಟೀರಿಂಗ್ ಎಸಿ ಲೆದರ್ ಸೀಟ್ಸ್ ಎಲ್ಲ ಫೀಚರ್ಸ್ ಬರುತ್ತೆ ಸರ್ ಸೋ ನೋಡಿ ಇಂಟೀರಿಯರ್ಸ್ ಕೂಡ ಚೆನ್ನಾಗಿ ಮೇಂಟೇನ್ ಮಾಡಿದ್ರೆ ಸೋ ಫ್ಯೂಯಲ್ ವೇರಿಯಂಟ್ ಸರ್ ಇದು ಆ ಫ್ಯೂಯಲ್ ವೇರಿಯಂಟ್ ಫ್ಯೂಯಲ್ ವೇರಿಯಂಟ್ ಪೆಟ್ರೋಲ್ ಸರ್ ಸೋ ಟೈರ್ಸ್ ಆಲ್ಮೋಸ್ಟ್ ನಿಮಗೆ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ನಿಮಗೆ ಡಿಫಾಗರ್ ಬ್ಯಾಕ್ ಸೈಡ್ ವೈಪರ್ ಆಮೇಲೆ ಮೇಲ್ಗಡೆ ನೀವು ಇದು ನೋಡಬಹುದು ಆಲ್ಮೋಸ್ಟ್ ಲೈಕ್ ರೇಸ್ ಎಡಿಷನ್ ತರ ಅವರು ಮಾಡ್ಸಿದ್ರು ವೆಹಿಕಲ್ ಸೋ ಈ ವೆಹಿಕಲ್ ಇನ್ಕೋಟ್ ಮಾಡ್ತಾ ಇದೀರಾ ಸರ್ ಸರ್ ಈ ವೆಹಿಕಲ್ ಕೋಟಿಂಗ್ ಪ್ರೈಸ್ ಬಂದಿ 2,35,000 ಗೆ ಕೊಡ್ಬಿಡ್ತೀನಿ 58,000 ಕಿಲೋಮೀಟರ್ ಓಡಿದ ಸಿಂಗಲ್ ಓನರ್ ವೆಹಿಕಲ್ ಸರ್ ಓಕೆ 2,35,000 ಫೈನಲ್ ಅಲ್ಲ ಸರ್ ಹೌದು ಸರ್ 2,35,000 ಆಗಿ ಮಾರ್ಕೆಟ್ ವ್ಯಾಲ್ಯೂ 270 ಇದೆ ಬೇಡ 235 ಕೊಡ್ತೀನಿ ಸರ್ 2,35,000 ಗೆ ಫೈನಲ್ ಮಾಡ್ಕೊಡ್ತೀರಿ ಒಂದು ಬ್ಲೂ ಕಲರ್ ಒಂದು ವೀಟ್ ನಾ ನೋಡಕ್ಕೂ ಚೆನ್ನಾಗಿದೆ ಬಾಡಿ ಲೈನ್ ಕೂಡ ನೋಡಬಹುದು ನೀವು ಎಷ್ಟು ಚೆನ್ನಾಗಿ ಮೇಂಟೇನ್ ಮಾಡಿದ್ದಾರೆ ಅಂತ ಓಕೆ ಸರ್ ಇನ್ನು ಮುಂದೆ ಒಂದು ಹುಂಡೈ ಗೆಟ್ಸ್ ಇದೆ ಇದರ ಟೈಪ್ ಸರ್ ಸರ್ ಹುಂಡೈ ಗೆಟ್ಸ್ ಪ್ರೈಮ್ ಇದು ನ್ಯೂ ಶೇಪ್ ಲೇಟೆಸ್ಟ್ ಎಡಿಷನ್ 2008 ಮಾಡೆಲ್ ಗಾಡಿ ಸರ್ ಇದು ಓಕೆ 2008 ಮಾಡೆಲ್ ಗಾಡಿ ಇದನಲ್ಲಿ ನಿಮಗೆ ಫೀಚರ್ಸ್ ಏನು ಬರುತ್ತೆ ಅಂದ್ರೆ ಪವರ್ ವಿಂಡೋ ಪವರ್ ಸ್ಟೀರಿಂಗ್ ಎಸಿ ಲೆದರ್ ಸೀಟ್ಸ್ ಓಕೆ ಇದು ಬಂದು ಲಿಮಿಟೆಡ್ ಎಡಿಷನ್ ಸರ್ ಇದನಲ್ಲಿ ವುಡ್ ಫಿನಿಶಿಂಗ್ ಪವರ್ ವಿಂಡೋಗೆ ಇದು ಕೊಡ್ತಾನೆ ಡ್ಯಾಶ್ ಬೋರ್ಡ್ ಗೆ ಏನು ಕೊಡ್ತಾನೆ ವುಡ್ ಫಿನಿಶಿಂಗ್ ದು ಲಿಮಿಟೆಡ್ ಎಡಿಷನ್ ವೆಹಿಕಲ್ ವಿತ್ ಫ್ಯಾಬ್ರಿಕ್ ಸೀಟ್ಸ್ ಓಕೆ ಓಕೆ ನೋಡಬಹುದು ಚೆನ್ನಾಗಿದೆ ನಿಮಗೆ ಎಷ್ಟು ಓನರ್ ಆಗಿದೆ ಸರ್ ವೆಹಿಕಲ್ ಸರ್ ಇದು ಓನರ್ ಆಗಿ ಸೆಕೆಂಡ್ ಓನರ್ ಆಗಿರೋದು ಸರ್ ಗಾಡಿ ಓಕೆ ಓಕೆ ನೋಡಿ ಸರ್ ಟೈರ್ಸ್ ಆಲ್ಮೋಸ್ಟ್ ನಿಮಗೆ 90% ಟೈರ್ಸ್ ಇದೆ
ಸೊ ಫ್ಯೂಯಲ್ ಅಂಡ್ ಪೆಟ್ರೋಲ್ ಅಲ್ಲ ಸರ್ ಇದು ಫ್ಯೂಯಲ್ ಅಂಡ್ ಪೆಟ್ರೋಲ್ ಮೈಲೇಜ್ ಅಂದ್ರೆ ಸರ್ ವೆಹಿಕಲ್ ಮೈಲೇಜ್ ಅಂದ್ರೆ ಆರಾಮ 17-18 ಬರುತ್ತೆ ಸರ್ ಈ ವೆಹಿಕಲ್ ಏನು ಕೋಟ್ ಮಾಡ್ತಾ ಇದೀರಾ ಸರ್ ಸರ್ ಇದು ಮಾರ್ಕೆಟ್ ಅಲ್ಲಿ 220 ಇದೆ ಬೇಡ 220 ಬರಿ 180,000 ಆಗಿ ನಿಮ್ಮ ಯುವರ್ ಗೆ ಸುನಿಲ್ ರೈ ಸಬ್ಸ್ಕ್ರೈಬರ್ಸ್ ಗೆ 180,000 ಗೆ ಕೊಡ್ಬಿಡ್ತೀನಿ ಸರ್ 180,000 ಗೆಲ್ಲ ಫೈನಲ್ ಮಾಡ್ಕೊಡ್ತೀರಾ ಒಂದು ಗೆಡ್ಜು ಅದು ಬೇರೆ ಬಂದ್ರೆ ಒಂದು ಒಳ್ಳೆ ಡೀಲ್ ತಗೊಂಡು ಬಂದ್ ವೆಹಿಕಲ್ ನಾ ಓಕೆ ಸರ್ ಸರ್ ನಮ್ಮ ಮುಂದೆ ಇನ್ನೊಂದು ಫೋರ್ಟ್ ಫಿಗೋ ಇದೆ 5 ಸಿ ಸಿ ಸರ್ ಸರ್ ಇದು ಫೋರ್ಟ್ ಫಿಗೋ 210 ಮಾಡೆಲ್ ಇದು ಲಿಮಿಟೆಡ್ ಎಡಿಷನ್ ವೆಹಿಕಲ್ ಸರ್ ಓಕೆ ಇದು ಡ್ಯಾಶ್ ಬೋರ್ಡ್ ನೋಡಿ ನೀವು ब्राउनिश कलर किलोमीटर स्टेरिंग एसी बैकर फ्यूल डीजल सर ओके डीजल वेरियंट वेहिकल सो वैट बेड ग्रीन ग्रीन लाइट गोल्ड कलर सो वेहिकल सर ओनली ನಿಮ್ಮ ಯುವರ್ಗೆ ಒನ್ ಶಾಟ್ 735,000 ಗೆ ಫೋರ್ಟ್ ಫಿಗೋ ಕೊಡ್ಬಿಡ್ತೀನಿ ಸರ್ ಡೀಸೆಲ್ 20 ಅಬೋ ಮೈಲೇಜ್ ಬರುತ್ತೆ ಓಕೆ 58,000 ಅವರಿದೆ ಸೆಕೆಂಡ್ ಓನರ್ ವೆಹಿಕಲ್ ನೋಡಿ 235,000 ಗೆಲ್ಲ ಫೈನಲ್ ಮಾಡ್ಕೊಡ್ತಾರೆ ನಿಮಗೆ ಲೈಟ್ ಗೋಲ್ಡ್ ಕಲರ್ ಒಂದು ಫೋರ್ಟ್ ಫಿಗೋನ ಓಕೆ ಸರ್ ಸೊ ಹಾಗೆ ನಮ್ಮ ಮುಂದೆ ಒಂದು ಇಂಡಿಕಾ ಆರಾ ಇದೆ ಇದರ ಡ್ರೈವ್ ಸಿ ಸರ್ ಸರ್ ಇಂಡಿಕಾ ಆರಾ ಎಬಿಎಸ್ ಜೊತೆ ಇರೋದು ಇದು ಪೆಟ್ರೋಲ್ ವೇರಿಯಂಟ್ ಇದನಲ್ಲಿ ಫೀಚರ್ಸ್ ಏನು ಬರುತ್ತೆ ಅಂದ್ರೆ ಪವರ್ ವಿಂಡೋ ಪವರ್ ಸ್ಟೀರಿಂಗ್ ಲೆದರ್ ಸೀಟ್ಸ್ ಡಿಫಾಗರ್ ಎಲ್ಲ ಬರುತ್ತೆ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಗಾಡಿನಲ್ಲಿ ಗಾಡಿ ಬನ್ನಿ ಜರ್ಮನ್ ರೆಡ್ ಕಲರ್ ಗಾಡಿ ಇದು ಓಕೆ ಓಕೆ ಸೊ ನೋಡಬಹುದು ಇಂಟೀರಿಯರ್ಸ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ ಎಸಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಎಲ್ಲ ಅವೈಲೇಬಲ್ ಇದೆ ವೆಹಿಕಲ್ ಅಲ್ಲಿ ಸೊ ಟಾಟಾ ಇಂಡಿಕಾ ಆರ್ ಆ ನೋಡ್ತಾರೆ ನೋಡಬಹುದು ಯಾಕಂದ್ರೆ ಲೋ ಬಜೆಟ್ ಅಲ್ಲಿ ಸೆಡಾನ್ ವೆಹಿಕಲ್ ಸಿಗುತ್ತೆ ನಿಮಗೆ ಸೊ ಇದು ಫ್ಯೂಯಲ್ ವೇರಿಯಂಟ್ ಸರ್ ಇದು ಫ್ಯೂಯಲ್ ವೇರಿಯಂಟ್ ಪೆಟ್ರೋಲ್ ಸರ್ ಮೈಲೇಜ್ ಅಂದ್ರೆ ಸರ್ ವೆಹಿಕಲ್ ಮೈಲೇಜ್ ನಿಮಗೆ ಆರಾಮಾಗಿ ನಿಮಗೆ ಆರಾಮಾಗಿ 16-17 ಬಂದ್ಬಿಡುತ್ತೆ ಸೊ ಈ ವೆಹಿಕಲ್ ಏನು ಕೋಟ್ ಮಾಡ್ತಾ ಇದೀರಾ ಸರ್ ಸರ್ ಈ ವೆಹಿಕಲ್ ನಿಮ್ಮ ಯುವರ್ಗೆ ನಿಮ್ಮ ಸಬ್ಸ್ಕ್ರೈಬರ್ಗೆ 3 ಲಕ್ಷ ಇದೆ ಬೇಡ 235,000 ಗೆ ಬರಿ 735,000 ಕೊಡ್ಬಿಡ್ತೀನಿ ಸರ್ ನೋಡಿ ಆಲ್ಮೋಸ್ಟ್ ನಿಮಗೆ 70,000 ಕಮ್ಮಿ ಆಗ್ತಿದೆ ಲೈಕ್ 235,000 ಗೆಲ್ಲ ಫೈನಲ್ ಮಾಡ್ಕೊಡ್ತಾರೆ ಓಕೆ ಸರ್ ಸೊ ಹಾಗೆ ನಮ್ಮ ಮುಂದೆ ಒಂದು ಅಸೆಂಟ್ ಇದೆ ಇದರ ಟೇಸಿಸಿ ಸರ್ ಸರ್ ಇದು ಆಲ್ರೆಡಿ ಸೇಲ್ ಆಯ್ತು ಕಸ್ಟಮರ್ ಗೆ ಮಾತಾಡಿದ್ರು ನಾವು ಹೌದು ಹೌದು ಬಂದಿ ಅವರು ಹೇಳಿದ್ರು ನಿಮಗೆ ಸರ್ ಬೇರೆ ಶೋರೂಮ್ ಇಂದ ನಾವು ಏನು ಹೇಳಿಲ್ಲ ಅವರೇ 35,000 ಇಂದ 40,000 ಕಂಪ್ಯಾರಿಸೇಷನ್ ಇತ್ತು ಕ್ವಾಲಿಟಿ ವೈಸ್ ತುಂಬಾ ಜಬರ್ದಸ್ತ್ ಇತ್ತು ಕಸ್ಟಮರ್ ಗೆ ಮಾತಾಡಕ್ಕೆ ತುಂಬಾ ಫೀಲ್ ಇತ್ತು ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ತಗೊಂಡು ಹೋಗ್ತಾ ಇದ್ದಾರೆ ಕಸ್ಟಮರ್ಸ್ ನಮ್ಮತ್ರ ಓಕೆ ಒಳ್ಳೆ ಪ್ರೈಸ್ ಅಲ್ಲಿ ಕೊಟ್ಟಿದ್ದಾರೆ ಆಲ್ಮೋಸ್ಟ್ ಲೈಕ್ 32-35,000 ಮಾರ್ಕೆಟ್ ಕಿಂತನೆ ಕಮ್ಮಿ ಪ್ರೈಸ್ ಅಲ್ಲಿ ಕೊಟ್ಟಿದ್ದಾರೆ ಸೊ ಬಂದ್ರೆ ನೀವು ಕೂಡ ಒಂದು ಒಳ್ಳೆ ವೆಹಿಕಲ್ ಕೂಡ ತಗೊಂಡು ಹೋಗಬಹುದು ನಮ್ಮ ಮುಂದೆ ಒಂದು ಬ್ಲ್ಯಾಕ್ ಕಲರ್ ಒಂದು ಸ್ಯಾಂಟ್ರೋ ಇದೆ ಇದರ ಟೈಸಿಸ್ ಸರ್ ಸರ್ ಉಂಡೆ ಸೆಟ್ 2009 ಮಾಡೆಲ್ ಇದು ಓಕೆ 2009 ಮಾಡೆಲ್ ಬ್ಲ್ಯಾಕ್ ಬೆರಿ ಅಂತ ಹೇಳಬಹುದು ಬ್ಲ್ಯಾಕ್ ಬ್ಯೂಟಿನೂ ಹೇಳಬಹುದು ಆ ತರ ಮಾರ್ಕೆಟ್ ಅಲ್ಲಿ ತುಂಬಾ ಡಿಮ್ಯಾಂಡಬಲ್ ವೆಹಿಕಲ್ ಚಿಕ್ಕ ಫ್ಯಾಮಿಲಿಗೆ ಒಳ್ಳೆ ಗಾಡಿ ಇದು ಎಕ್ಸೆಸ್ ವೇರಿಯಂಟ್ ಇದನಲ್ಲಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಎಸಿ ಲೆದರ್ ಸೀಟ್ಸ್ ಎಲ್ಲ ಬರುತ್ತೆ ಡಿಫಾಗರ್ ಎಲ್ಲ ಬರುತ್ತೆ ಓಕೆ ಓಕೆ ಗಾಡಿನಲ್ಲಿ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ ಸರ್ ನೋಡಬಹುದು ಇಂಟೀರಿಯರ್ಸ್ ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಒಳ್ಳೆ ಲೆದರ್ ಸೀಟ್ಸ್ ಕೂಡ ಅವೈಲೇಬಲ್ ಇದೆ ವೆಹಿಕಲ್ ಗೆ ಸೊ ಫ್ಯೂಯಲ್ ಅಂಡ್ ಪೆಟ್ರೋಲ್ ಮೈಲೇಜ್ ಅಂದ್ರೆ ಸರ್ ವೆಹಿಕಲ್ ಸರ್ ಮೈಲೇಜ್ 20 ಎಲ್ಲರಿಗೆ ಗೊತ್ತಿರಬಹುದು ಸ್ಯಾಂಟ್ರೋದು ತುಂಬಾ ಲೈಕರ್ಸ್ ಇದ್ದಾರೆ ಹೌದೌದು ಆರಾಮಾಗಿ 20 ಬರುತ್ತೆ ಸರ್ ಮೈಲೇಜ್ ಸೊ ಈ ವೆಹಿಕಲ್ ಏನು ಕೋಟ್ ಮಾಡ್ತಾ ಇದೀರಾ ಸರ್ ಸರ್ ಮಾರ್ಕೆಟ್ ಅಲ್ಲಿ 265 ಇಂದ 270 ಇದೆ ನಿಮ್ಮ ಯುವರ್ಗೆ ಬರಿ 830,000 ಗೆ ಒಂಡೆ ಸ್ಯಾಂಟ್ರೋ 2009 ಮಾಡೆಲ್ ಕೊಡ್ತೀನಿ ಸರ್ 230,000 ಗೆಲ್ಲ ಫೈನಲ್ ಮಾಡ್ಕೊಡ್ತೀರಾ ಒಂದು ಬ್ಲ್ಯಾಕ್ ಕಲರ್ ಒಂದು ಸ್ಯಾಂಟ್ರೋನ ಓಕೆ ಸರ್ ಸೊ ಹಾಗೆ ನಮ್ಮ ಮುಂದೆ ಒಂದು ಸಿಟಿಗೆ ಬೆಸ್ಟ್ ವೆಹಿಕಲ್ ಅನ್ನಬಹುದು ಒಂದು ಟಾಟಾ ನ್ಯಾನೋ ಇದೆ ಇದರ ಡ್ರೈವಿಸ್ ಸರ್ ಸರ್ ಟಾಟಾ ನ್ಯಾನೋ ಟ್ವಿಸ್ಟ್ ಇದು ಟ್ವಿಸ್ಟ್ ಅಂದ್ರೆ ಡಿಕ್ಕಿ ಓಪನ್ ಆಗುತ್ತೆ ಅಲ್ಲ ಆ ಗಾಡಿ ಇದು ಓಕೆ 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 ನ್ಯೂ ಶೇಪ್ ಅಡಿಷನ್ ನ್ಯೂ ಶೇಪ್ ತುಂಬಾ ಜಬರ್ದಸ್ತ್ ಇದೆ ಗಾಡಿ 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 ಬಂದಿ ಇದು ಒಂದು ಆಪಲ್ ಅಂತ ಹೇಳಬಹುದು ಸರ್ ಆ ಸರ್ ಒಂದು ಆಪಲ್ ಅಂತ ಹೇಳಬಹುದು ಇದು ಸೋ ನೋಡಬಹುದು ಒಂದು ಆಪಲ್ ಕಲರ್ ತರನೇ ಇದೆ ಲೈಕ್ ಒಂದು ಕಾಶ್ಮೀರಿ ಆಪಲ್ ಅನ್ಬೋದಲ್ಲ ಸರ್ ಸರ್ ಕಾಶ್ಮೀರಿ ಆಪಲ್ ಸೇಮ್ ಕಾಶ್ಮೀರಿ ಆಪಲ್ ಹೇಳಬಹುದು ಕಾಶ್ಮೀರಿ ಆಪಲ್ ಅಂತ ಹೇಳಬಹುದು ಸರ್ ಓಕೆ ಆ ತರ ಇದೆ ಓಕೆ ಓಕೆ ಸೋ ನೋಡಬಹುದು ಚೆನ್ನಾಗಿದೆ ಬಾಡಿ ಲೈನ್ ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಸೋ ಇಂಟೀರಿಯರ್ ಸರ್ ಇದಕ್ಕೆ ಇಂಟೀರಿಯರ್ ನಿಮಗೆ ಆರಾಮಾಗಿ ಪವರ್ ವಿಂಡೋಸ್ ಪವರ್ ಸ್ಟೀರಿಂಗ್ ಎಸಿ ಎಲ್ಲ ಸಿಗುತ್ತೆ ಸರ್ ನಿಮಗೆ ನಾನೋನಲ್ಲಿ ಪವರ್ ಸ್ಟೀರಿಂಗ್ ಸಿಗಲ್ಲ ಈ ಗಾಡಿನಲ್ಲಿ ನಿಮಗೆ ಪವರ್ ಸ್ಟೀರಿಂಗ್ ಸಿಗುತ್ತೆ ಸರ್ ಓಕೆ ನೋಡಿ ಈ ಗಾಡಿಯಲ್ಲಿ ಪವರ್ ಸ್ಟೀರಿಂಗ್ ಕೂಡ ಅವೈಲೇಬಲ್ ಇದೆ ವೆಹಿಕಲ್ ಸೋ ಬ್ಯಾಕ್ ಸೈಡ್ ನಿಮಗೆ ಡಿಕ್ಕಿ ಕೂಡ ಅವೈಲೇಬಲ್ ಇದೆ ನೋಡಬಹುದು ಓಪನ್ ಆಗುತ್ತೆ ಸರ್ ನಿಮಗೆ ಸೋ ಡಿಕ್ಕಿ ಕೂಡ ಅವೈಲೇಬಲ್ ಇದೆ ವೆಹಿಕಲ್ ಅಲ್ಲಿ ಸೋ ಈ ವೆಹಿಕಲ್ ಫ್ಯೂಯಲ್ ಅಂಡ್ ಪೆಟ್ರೋಲ್ ಮೈಲೇಜ್ ಅಂದ್ರೆ ಸರ್ ವೆಹಿಕಲ್ ಮೈಲೇಜ್ 25 ಸರ್ ಓಕೆ ಓಕೆ ನೋಡಬಹುದು 25 ತನಕ ಬರುತ್ತೆ ಸೋ ನಾನು ಪ್ರೀವಿಯಸ್ ಓನರ್ ಆಗಿದೆ ಈ ವೆಹಿಕಲ್ ಗೆ ಸೋ ನನಗೆ ಗೊತ್ತು 100% ಬಂದೇ ಬರುತ್ತೆ 25 ಈ ವೆಹಿಕಲ್ ಏನು ಕೋಟ್ ಮಾಡ್ತಾ ಇದೀರಾ ಸರ್ ಸರ್ ನಿಮ್ಮ ಯುವರ್ಸ್ ಗೆ ನಿಮ್ಮ ಸಬ್ಸ್ಕ್ರೈಬರ್ಸ್ ಗೆ ಡಿಕ್ಕಿ ಓಪನ್ ಆಗೋದು ಪವರ್ ಸ್ಟೀರಿಂಗ್ ಎಸಿ ಎಲ್ಲ ಟಾಪ್ ಎಂಡ್ ವೆಹಿಕಲ್ ಮಾರ್ಕೆಟ್ ಅಲ್ಲಿ 235-240 ಇದೆ ಬರಿ 180,000 180,000 ಗೆ ನಾನು ಟ್ವಿಸ್ಟ್ ಲೇಟೆಸ್ಟ್ ಎಡಿಷನ್ ಕೊಡ್ತೀನಿ ಸರ್ ಓಕೆ 180,000 ಗೆಲ್ಲ ನಿಮಗೆ ಟ್ವಿಸ್ಟ್ ಎಡಿಷನ್ ಕೊಡ್ತಾ ಇದ್ದಾರೆ
ಬಂದ್ರೆ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ತಗೊಂಡೋಗಬಹುದು ವೆಹಿಕಲ್ ನಾ. ಓಕೆ ಸರ್, ಇವಾಗ ನಮ್ಮ ಮುಂದೆ ಒಂದು ವ್ಯಾಗನ್ ಅವರು ಇದ್ದಿದ್ರು ಟೆಸ್ಟ್ ಸರ್. ಸರ್, ವ್ಯಾಗನ್ 2012 ಮಾಡೆಲ್ VXI ಸಿಂಗಲ್ ಓನರ್ ವೆಹಿಕಲ್. ಓಕೆ, ಸಿಂಗಲ್ ಓನರ್ ವೆಹಿಕಲ್ ಇದು. ಇದರಲ್ಲಿ ನಿಮಗೆ 4 ಪವರ್ ವಿಂಡೋ, ಪವರ್ ಸ್ಟೀರಿಂಗ್, ಎಸಿ, ಫ್ಯಾಬ್ರಿಕ್ ಸೀಟ್ಸ್, ಎಲ್ಲ ಫೀಚರ್ಸ್ ಬರುತ್ತೆ. ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಬರುತ್ತೆ. ಬ್ಯಾಕ್ ವೈಪರ್, ಡಿಫಾಗರ್, ಆಟೋ ಡಿಫಾಗರ್ ಎಲ್ಲ ಬರುತ್ತೆ ಸರ್ ಇದರಲ್ಲಿ. ಸೊ ನೋಡಬಹುದು ಇಂಟೀರಿಯರ್ಸ್ ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬಾಡಿ ಲೈನ್ ಕೂಡ ಚೆನ್ನಾಗಿದೆ. ಗಾಡಿ ಕೂಡ ಒಳ್ಳೆ ಫ್ಯಾಬ್ರಿಕ್ ಸೀಟ್ಸ್ ಎಲ್ಲ ಹಾಕ್ಸಿದ್ದಾರೆ. ಸೊ ಚೆನ್ನಾಗಿದೆ ವೆಹಿಕಲ್ ಕೂಡ ನೋಡ್ತಾರೆ, ನೋಡಬಹುದು. ಸೊ ಫ್ಯೂಲ್ ಅಂಡ್ ಪೆಟ್ರೋಲ್ ಮೈಲೇಜ್ ಅಂದ್ರೆ ಸರ್ ವೆಹಿಕಲು? ಫ್ಯೂಲ್ ಬಂದು ಪೆಟ್ರೋಲ್ ಫ್ಯೂಲ್ ಸರ್ ಇದು. ಮೈಲೇಜ್ ಸರ್? ಮೈಲೇಜ್ 20 ಅಬೌ ಸರ್. 20 ಪ್ಲಸ್ ಬರುತ್ತೆ ನಿಮಗೆ. ಈ ವೆಹಿಕಲ್ ಅನ್ ಕೋಟ್ ಮಾಡ್ತಾ ಇದೀರಾ ಸರ್? ಸರ್, ಈ ವೆಹಿಕಲ್ ಮಾರ್ಕೆಟ್ ವ್ಯಾಲ್ಯೂ 335-340 ಇದೆ. ಬೇಡ, ಬರೀ 790,000. 2,90,000 ಗೆ VXI ಟಾಪ್ ಎಂಡ್ ವಿತ್ ಬ್ಯಾಕ್ ವೈಫರ್, ಡಿಫಾಗರ್, ಪೋಪೋ ವಿಂಡೋ, ಪವರ್ ಸ್ಟೀರಿಂಗ್, ಎಸಿ ಎಲ್ಲ ಫ್ಯೂಚರ್ಸ್ ಇದೆ. ಫ್ಯೂಚರ್ಸ್ ಗಾಡಿ 290 ಕೊಡ್ತೀನಿ ಸರ್. 290 ಎಲ್ಲ ಫೈನಲ್ ಮಾಡ್ಕೊಡ್ತಾರೆ. ಚೆನ್ನಾಗಿದೆ ವೆಹಿಕಲ್ ಕೂಡ. ಬಾಡಿ ಲೈನ್ ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಓಕೆ ಸರ್. ಸರ್, ಮುಂದೆ ಒಂದು ಫಿಯಟ್ ಪುಂಟೋ ಇದೆ ಇದರ ಟೇಜ್ ಸರ್. ಫಿಯಟ್ ಪುಂಟೋ, ಫಿಯಟ್ ಅಂದ್ರೆ ಗನ್ ಮೆಟಲ್ ಸರ್. ಹೌದೌದು, ಇದು ಇದಕ್ಕೆ ಗನ್ ಮೆಟಲ್. ಇದಕ್ಕೆ BMW ಬೆನ್ಸ್ ಆರ್ಡಿನೋ ಟಕ್ಕರ್ ಕೊಟ್ಟರೆ ಇದೇ ಗೆಲ್ಲೋದು. ಓಕೆ ಓಕೆ. ಸೊ ನೋಡ್ಬೋದು ಚೆನ್ನಾಗಿದೆ ಬಾಡಿ ಲೈನ್ ಕೂಡ ನೋಡ್ಬೋದು. ಗ್ರೇ ಗನ್ ಮೆಟಲ್ ಗ್ರೇ ಕಲರ್. ಸೊ ಚೆನ್ನಾಗಿ. ಸೊ ಇಂಟೀರಿಯರ್ ಫೀಚರ್ಸ್ ಏನು ಬರುತ್ತೆ ಸರ್? ಇಂಟೀರಿಯರ್ ಫೀಚರ್ ಓಪನ್ ಮಾಡಿ ನಾನು ತಿಳಿಸ್ಕೊಡ್ತೀನಿ. ಇದರಲ್ಲಿ 4 ಪವರ್ ವಿಂಡೋ, ಪವರ್ ಸ್ಟೀರಿಂಗ್, ಎಸಿ, ಲೆದರ್ ಸೀಟ್ಸ್, ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಬರುತ್ತೆ. ಡಿಫಾಗರ್ ಎಲ್ಲ ಬರುತ್ತೆ ಸರ್ ಇದರಲ್ಲಿ. ಸೊ ನೋಡ್ಬೋದು ಚೆನ್ನಾಗಿ ಮೇಂಟೈನ್ ಮಾಡಿದ್ರು. ಟೈರ್ಸ್ ಆಲ್ಮೋಸ್ಟ್ ನಿಮಗೆ 70-75% ಟೈರ್ಸ್ ಕೂಡ ಅವೈಲೇಬಲ್ ಇದೆ ವೆಹಿಕಲ್ಗೆ. ಸೊ ಫಿಯಟ್ 20 ಆಲ್ಮೋಸ್ಟ್ ನಿಮಗೆ 50 ಇಂಜಿನೇ ಬರುತ್ತೆ ವೆಹಿಕಲ್ಗೆ. ಇದು ಕೂಡ ನಿಮಗೆ 1 ಲೀಟರ್ ಇಂಜಿನ್, ಅದು ಕೂಡ ನಿಮ್ಗೆ 1 ಲೀಟರ್ ಇಂಜಿನ್. ಈ ವೆಹಿಕಲ್ ಏನು ಕೋಟ್ ಮಾಡ್ತಾ ಇದೀರಾ ಸರ್? ಈಗ ಈ ವೆಹಿಕಲ್ ಬಾಡಿನಲ್ಲಿನೂ ಗಟ್ಟಿ ಇಂಜಿನ್ ಬಂದು ಮಾಡ್ತಿದ್ದು ಬರೋದು ಶಿಫ್ಟ್ ತಗೊಂಡೋಗಿ ಏನು ಖರ್ಚು ಮಾಡ್ತದ. ತುಂಬಾ ಲೋ ಬಜೆಟ್, ಲೋ ವೇರಿಯಂಟ್ ಗಾಡಿ ಇದು. ಲೋ ಮೇಂಟೆನೆನ್ಸ್, ಲೋ ಮೇಂಟೆನೆನ್ಸ್ ವೆಹಿಕಲ್ ಇದು. ಈ ಗಾಡಿ 2016 ಮಾಡೆಲ್, ನ್ಯೂ ಶೇಪ್, ಪುಂಟೋ ಇವಿಒ. ಮುಂದೆ ಲೇಟೆಸ್ಟ್ ಹೆಡ್ಲೈಟ್ ಬರುತ್ತೆ, ಹಿಂದೆ LED ಹೆಡ್ಲೈಟ್ ಬರುತ್ತೆ ಈ ಗಾಡಿಗೆ. ಓಕೆ ಓಕೆ. ಈ ಗಾಡಿ ನಿಮ್ ಸಬ್ಸ್ಕ್ರೈಬರ್ 4,20-4,30 ಮಾರ್ಕೆಟ್ ನಲ್ಲಿ ಕಮ್ಮಿ ಇಲ್ಲ. ಬರೀ 3,60,000 ಡೀಸೆಲ್ ಗಾಡಿ ಕೊಟ್ಬಿಡ್ತೀನಿ. 3,60,000 ನಿಮ್ಗೆ ಡೀಲರ್ ಪ್ರೈಸ್ ಅಲ್ಲೇ ವೆಹಿಕಲ್ ಕೊಟ್ಬಿಡ್ತೀರಾ? ನೋಡಿ, ಡೀಲರ್ ಪ್ರೈಸ್ ಅಲ್ಲೇ ವೆಹಿಕಲ್ ಕೊಡ್ತಿದ್ದಾರೆ. ಒಂದು ಮರೂನ್ ಕಲರ್ ಒಂದು ಪುಂಟೋ ಇದೆ ಇದರ ಟೆಸ್ಟ್ ಸರ್? ಸರ್, ಇದು ಮರೂನ್ ಕಲರ್ ಪುಂಟೋ, ಪೆಟ್ರೋಲ್ ವೇರಿಯಂಟ್, ಟಾಪ್ ಎಂಡ್ ವಿತ್ 100% ಟೈರ್ಸ್ ಇದೆ. ಹೌದೌದು, ಮ್ಯಾಗ್ ವೀಲ್ಸ್ ಇದೆ. ಬರೀ ಇದ್ರಲ್ಲಿ ಆಂಡ್ರಾಯ್ಡ್ ಸಿಸ್ಟಮ್ ಇದೆ. ಇಲ್ಲ, 60,000 ರೂಪಾಯಿದು ಆಂಡ್ರಾಯ್ಡ್ ಸಿಸ್ಟಮ್ ಇದೆ ಸರ್. 60,000 ರೂಪಾಯಿದು ಮೊಬೈಲ್ ಆಪರೇಟ್ ಮಾಡಬೇಕು, ಸಿಸ್ಟಮ್ ಆಪರೇಟ್ ಮಾಡಬೇಕು, ಬೇಕು ಎರಡೂ ಒಂದೇ. ಓಕೆ ಓಕೆ, ಫುಲ್ ಫೀಚರ್ಸ್ ಬರುತ್ತೆ ಅದ್ನಲ್ಲಿ. ಸೊ ನೋಡ್ಬೋದು, ಇದು ಕೂಡ ಎಸಿ, ಪವರ್ ಸ್ಟೀರಿಂಗ್, ಒಂದು ಮನೆಯಲ್ಲಿ ಸ್ಮಾರ್ಟ್ ಟಿವಿ ಇರುತ್ತಲ್ಲ ಆ ಥರ ಸಿಸ್ಟಮ್ ಅದು. ಓಕೆ ಓಕೆ, ನೋಡಿ ವಿತ್ ಡ್ಯುಯಲ್ ಏರ್ ಬ್ಯಾಗ್, ABS ಎಲ್ಲ ಅವೈಲೇಬಲ್ ಇದೆ ವೆಹಿಕಲ್ಗೆ. ಸೊ ಮರೂನ್ ಕಲರ್ ಒಂದು ಚೆನ್ನಾಗಿದೆ ವೆಹಿಕಲ್ ಕೂಡ. ಸೊ ಬ್ಯಾಕ್ ಸೈಡ್ ಡಿಫಾಗರ್, ಆಮೇಲೆ ವೈಪರ್ ಕೂಡ ಅವೈಲೇಬಲ್ ಇದೆ ವೆಹಿಕಲ್ಗೆ. ಈ ವೆಹಿಕಲ್ ಏನು ಕೋಟ್ ಮಾಡ್ತಾ ಇದೀರಾ ಸರ್? ಸರ್, ಈ ವೆಹಿಕಲ್ ನಿಮ್ಮ ಇವರ್ಗೆ 4 ಕಾಲು ಹೇಳ್ತಾ ಇರೋದು ಮಾರ್ಕೆಟ್ ನಲ್ಲಿ. ನಿಮ್ಮ ಇವರ್ಗೆ ಡೈರೆಕ್ಟ್ ಒನ್ ಶಾಟ್ 3.5 ಲಕ್ಷ ಟಾಪ್ ಎಂಡ್ ಇಮೋಷನಲ್ ಪ್ಯಾಕ್ ಕೊಡ್ತೀನಿ ಸರ್. ಓಕೆ, ಟಾಪ್ ಎಂಡ್ ವೇರಿಯಂಟ್ ಒಂದು 3.5 ಲಕ್ಷಕ್ಕೆಲ್ಲ ಫೈನಲ್ ಮಾಡ್ಕೊಡ್ತೀರಲ್ಲ ಸರ್? 3,50,000 ಫೈನಲ್ ಮಾಡ್ಕೊಡ್ತಾರೆ. ಸೊ ಫ್ಯೂಯಲ್ ವೇರಿಯಂಟ್ ಸರ್ ಇದು? ಪೆಟ್ರೋಲ್ ಸರ್, ಒಂದು ಡೀಸೆಲ್ ಇದೆ, ಒಂದು ಪೆಟ್ರೋಲ್ ಇದೆ. ಯಾವ್ದು ಬೇಕೋ ಅದು ತಗೊಂಡೋಗ್ಬೋದು ಸರ್. ಇದು ಬಂದು ನಿಮಗೆ ಗನ್ ಮೆಟಲ್ ಗ್ರೇ ಬಂದ್ಬಿಟ್ಟು ಡೀಸೆಲ್, ಇದು ಬಂದು ಪೆಟ್ರೋಲು. ಸೊ ಯಾವ್ದು ಬೇಕೋ ಕೂಡ ನೀವು ಚಾಯ್ಸ್ ಮಾಡ್ಕೊಂಡು ತಗೊಂಡೋಗ್ಬೋದು ವೆಹಿಕಲ್. ಸೊ ಹಾಗೆ ನಿಮಗೆ ಆ 2 ವೆಹಿಕಲ್ ಇಷ್ಟ ಆಗಿಲ್ಲಂದ್ರೆ ನಿಮ್ಗೆ ಒಂದು ಬ್ಲಾಕ್ ಕಲರ್ ಒಂದು ಫಿಯಟ್ ಪುಂಟೋ ಇದೆ ಇದ್ರ ಟೈಪ್ ಸರ್. ಸರ್, ಇದು ಡೀಸೆಲ್ ಗಾಡಿ, 2011 ಮಾಡೆಲ್. ಓಕೆ, 2011 ಮಾಡೆಲ್ ವಿತ್ 4 ಪವರ್ ವಿಂಡೋಸ್, ಪವರ್ ಸ್ಟೀರಿಂಗ್, ಎಸಿ, ಫ್ಯಾಬ್ರಿಕ್ ಸೀಟ್ಸ್, ಮ್ಯಾಗ್ ವೀಲ್ಸ್ ಎಲ್ಲ ಬರುತ್ತೆ ಇದರಲ್ಲಿ. ಓಕೆ ಓಕೆ. ಸೊ ಇಂಟೀರಿಯರ್ಸ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ, ನೋಡ್ಕೊಬೋದು. ಸೊ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲ ವೆಹಿಕಲ್ಗೂ ಇಂಟೀರಿಯರ್ಸ್ ಎಲ್ಲ. ಸೊ ಫ್ಯಾಬ್ರಿಕ್ ಸೀಟ್ಸ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಕೂಡ ಡೀಸೆಲ್ ಅಲ್ಲ ಸರ್? ಇದು ಡೀಸೆಲ್ ವೆಹಿಕಲ್ ಸರ್ ಇದು. ಓಕೆ, ಡೀಸೆಲ್ ವೇರಿಯಂಟ್. ಸೊ ಫಿಯಟ್ ಪುಂಟ ಎಷ್ಟು ಬರುತ್ತೆ ಸರ್ ಮೈಲೇಜು? ಆರಾಮಾಗಿ ಶಿಫ್ಟ್ ಇಂಜಿನ್ ಲೆಕ್ಕ ಮಾಡ್ಕೊಂಡ್ಬೋದು, ಶಿಫ್ಟ್ ಅಷ್ಟೇ ಬರೋದು, 18-20 ಬರುತ್ತೆ ಮೇಡಮ್ ಮೈಲೇಜ್. ಓಕೆ ಓಕೆ. ಸೊ ವಿತ್ ಮ್ಯಾಗ್ ವೀಲ್ ಕೂಡ ಅವೈಲೇಬಲ್ ಇದೆ ವೆಹಿಕಲ್ಗೆ. ಈ ವೆಹಿಕಲ್ ಏನು ಕೋಟ್ ಮಾಡ್ತಾ ಇದೀರಾ ಸರ್? ಸರ್, ಈ ವೆಹಿಕಲ್ ನಿಮ್ಮ ಇವರ್ಗೆ ನಿಮ್ಮ ಸಬ್ಸ್ಕ್ರೈಬರ್ಗೆ 11 ಮಾಡಲ್ಲ ಅದು. ಬರೀ ಮಾರ್ಕೆಟಲ್ಲಿ 295-290 ಇದೆ, 235 ಕೊಡ್ಬಿಡ್ತೀನಿ ಸರ್. 7,35,000 ಕೊಡ್ಬಿಡ್ತೀನಿ ಸರ್. 2,35,000 ಒಂದು ಬ್ಲ್ಯಾಕ್ ಕಲರ್ ಒಂದು ಫಿಯಟ್ ಪುಂಟೋ ಇದೆ. ಸೊ ಬಂದರೆ ಒಂದು ಒಳ್ಳೆ ಪ್ರೈಸ್ ಅನ್ಬೋದು ವೆಹಿಕಲ್ಗೆ. ಓಕೆ ಸರ್. ಸೊ ಹಾಗೆ ನಮ್ಮ ಮುಂದೆ ಇನ್ನೊಂದು ಬ್ಲ್ಯಾಕ್ ಕಲರ್ ಒಂದು ನೋಡೋಕ್ಕೂ ಚೆನ್ನಾಗಿದೆ, ಒಂದು ಸ್ವಿಫ್ಟ್ ಇದೆ. ಇದ್ರ ಟೆನ್ಸ್ ಸರ್? ಸರ್, ಮಾರುತಿ ಶಿಫ್ಟ್ ಮಾರ್ಕೆಟ್ ನಲ್ಲಿ ತುಂಬಾ ಕಸ್ಟಮರ್ಸ್ ಎಲ್ಲ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತಾರೆ ಸರ್, ಶಿಫ್ಟ್ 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 ಅಂತ ತುಂಬಾ. ಅದು ಕಾರಣ ಅದನ್ನು ಬ್ಲ್ಯಾಕ್ ಕಲರ್ ತುಂಬಾ ಲೈಕ್ ಮಾಡ್ತಾರೆ. ಅದಕ್ಕೆ ನಾನು ತರ್ಸಿದ್ದೀನಿ ಶಿಫ್ಟ್. ನೋಡಿ, ಇದು VXI ವೇರಿಯಂಟ್. ಇದರಲ್ಲಿ 4 ಪವರ್ ವಿಂಡೋ, ಪವರ್ ಸ್ಟೀರಿಂಗ್, ಎಸಿ, ಲೆದರ್ ಸೀಟ್ಸ್, ಮ್ಯೂಸಿಕ್ ಸಿಸ್ಟಮ್, ಡಿಫಾಗರ್ ಎಲ್ಲ ಬರುತ್ತೆ ಗಾಡಿನಲ್ಲಿ. ಇದು ಫ್ಯೂಚರ್ಸ್. ಸೊ ಟೈರ್ಸ್ ಆಲ್ಮೋಸ್ಟ್ ನಿಮ್ಗೆ 80-85% ಟೈರ್ಸ್ ಇದೆ. ಸೊ ಇಂಟೀರಿಯರ್ಸ್ ಕೂಡ ತೋರಿಸ್ಕೊಡ್ತೀನಿ.
ಸೊ ಇಂಟೀರಿಯರ್ಸ್ ನೋಡ್ಕೊಬೋದು ನಿಮಗೆ ಎ ಸಿ ಪವರ್ ಸ್ಟೇರಿಂಗ್ ಫೋರ್ ಪವರ್ ವಿಂಡೋಸ್ ಇದು ಬಂದು ಫ್ಯೂಯಲ್ ವೇರಿಯಂಟ್ ಪೆಟ್ರೋಲು ಸೊ ಫ್ಯೂಯಲ್ ವೇರಿಯಂಟ್ ಪೆಟ್ರೋಲು ಮೈಲೇಜ್ ಅಂದ್ರೆ ಸರ್ ವೆಹಿಕಲ್ ಮೈಲೇಜ್ ಆರಾಮಾಗಿ ನಿಮಗೆ 20 ಬರುತ್ತೆ ಸರ್ ಆರಾಮಾಗಿ 20 ಸೊ ಡಿಪೆಂಡ್ಸ್ ಅಪಾನ್ ದಿ ಡ್ರೈವಿಂಗ್ ಕೂಡ ಆಗುತ್ತೆ ನೀವು ಹೆಂಗ್ ಓಡಿಸ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಈ ವೆಹಿಕಲ್ ಏನು ಕೋಟ್ ಮಾಡ್ತಾ ಇದ್ದೀರಾ ಸರ್ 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 ಮಾರ್ಕೆಟ್ ಕೋಟಿಂಗ್ ಪ್ಲಸ್ 335 340 ಇದೆ ಬೇಡ ಸರ್ ನಿಮ್ಮ ವರ್ಗೆ ನಿಮ್ಮ ಸಬ್ಸ್ಕ್ರೈಬರ್ಸ್ ಗೆ 785000 ಬರಿ 285000 ಗೆ ಮಾರುತಿ ಶಿಫ್ಟ್ ಕೊಡ್ ಬಿಡ್ತೀನಿ ಸರ್ ಓಕೆ 285000 ಗೆ ಒಂದು ಮಾರುತಿ ಶಿಫ್ಟ್ ಸಿಗ್ತಿದೆ ನಿಮಗೆ ಅದು VXI ಪೆಟ್ರೋಲ್ ವೇರಿಯಂಟ್ ಬೇರೆ ಓಕೆ ಸರ್ ಸೊ ಹಾಗೆ ನಮ್ಮ ಮುಂದೆ ಒಂದು Honda City ZX ಇದೆ ಇದರ ಟೈಪ್ಸ್ ಸರ್ ಸರ್ Honda City ಬ್ಲಾಕ್ ಗಾಡಿ ಇದೂನು ಬ್ಲಾಕ್ ನಲ್ಲಿ ಹೆವಿ ಡಿಮ್ಯಾಂಡ್ ಹೌದು ಹೌದು ಸಿಟಿ ಲೈಕರ್ಸ್ ತುಂಬಾ ಇದ್ದಾರೆ Honda ನಲ್ಲಿ ಇದು ತುಂಬಾ ಡಿಮ್ಯಾಂಡೇಬಲ್ ವೆಹಿಕಲ್ ಮಾರುತಿ ನಲ್ಲಿ ಶಿಫ್ಟಿಂಗ್ ಗೆ ಡಿಮ್ಯಾಂಡ್ ಇದೆ ಆ ತರ Honda ನಲ್ಲಿ ಸಿಟಿ ಡಿಮ್ಯಾಂಡ್ ಹೌದು ಹೌದು ಸೊ ನೋಡಬಹುದು ಇದರಲ್ಲಿ ಇಂಟೀರಿಯರ್ ನು ಅವರು ಡ್ಯುಯಲ್ ಇದೆ ನೋಡಿ ಸರ್ ಡ್ಯುಯಲ್ ಲೆದರ್ ಸೀಟ್ಸ್ ಫೋರ್ ಪವರ್ ವಿಂಡೋ ಪವರ್ ಸ್ಟೀರಿಂಗ್ ಎಸಿ ಲೆದರ್ ಸೀಟ್ಸ್ ಎಲ್ಲಾ ಇದೆ ಸೊ ನೋಡಬಹುದು ZX ನೋಡ್ತಾರೆ ನೋಡಬಹುದು ಸೋ ಆಲ್ಮೋಸ್ಟ್ ಹೇಳಬೇಕಂದ್ರೆ ನಿಮಗೆ ಸಿಡಾನ್ ಅಲ್ಲಿ ಆಲ್ಮೋಸ್ಟ್ ಬೆಸ್ಟ್ ವೆಹಿಕಲ್ ಅನ್ಬಹುದು ಯಾಕಂದ್ರೆ ಇದು ಆಲ್ಮೋಸ್ಟ್ ಲೈಕ್ 20 ಇಯರ್ಸ್ ಇಂದ ಮಾರ್ಕೆಟ್ ಇಟ್ಕೊಂಡ್ರೆ ಒಂದೇ ವೆಹಿಕಲ್ ಅನ್ಬಹುದು ಈ ವೆಹಿಕಲ್ ಏನು ಕೋಟ್ ಮಾಡ್ತಾ ಇದ್ದೀರಾ ಸರ್ ಸರ್ ಈ ವೆಹಿಕಲ್ ಈ ವೆಹಿಕಲ್ ನಿಮ್ಮ ವರ್ಸ್ ಗೆ ನಿಮ್ಮ ಸಬ್ಸ್ಕ್ರೈಬರ್ಸ್ ಗೆ ಮಾರ್ಕೆಟ್ ಅಲ್ಲಿ 285 ಇದೆ ಬಿಡಿ ಬರಿ 235000 ಗೆ Honda City 2007 ಮಾಡೆಲ್ ಸೆಕೆಂಡ್ ಒಂದು ಕೊಟ್ ಬಿಡ್ತೀನಿ ಸರ್ ಓಕೆ ನೋಡಿ 2007 ಮಾಡೆಲ್ 235000 ಗೆ ಫೈನಲ್ ಮಾಡ್ಕೊಡ್ತೀರಾ ಒಂದು Honda City ZX ಓಕೆ ಸರ್ ಸೋ ಹಾಗೆ ನಮ್ಮ ಮುಂದೆ ಒಂದು ಇನ್ನೊಂದು ಇಂಡಿಕಾ ಮಾನ್ಸಾ ಇದೆ ಇದರ ಟೈಪ್ಸ್ ಸರ್ ಸರ್ ಇಂಡಿಕಾ ಮಾನ್ಸಾ ಅವರ ಎಬಿಎಸ್ ಜೊತೆ ಇರೋದು ಇದು ಓಕೆ ಇದನ್ನ ಲಿಫ್ಟ್ ಏನ್ ಬರುತ್ತೆ ಅಂದ್ರೆ ಪವರ್ ವಿಂಡೋ ಪವರ್ ಸ್ಟೀರಿಂಗ್ ಎಸಿ ಫ್ಯಾಬ್ರಿಕ್ ಸೀಟ್ಸ್ ಓಕೆ ಎಲ್ಲ ಬರುತ್ತೆ ಡಿಫೋಗರ್ ಎಲ್ಲ ಬರುತ್ತೆ ಗಾಡಿನಲ್ಲಿ ಸೋ ನೋಡಬಹುದು ಬಾಡಿ ಲೈನ್ ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದ್ರು ಟೈರ್ಸ್ ಆಲ್ಮೋಸ್ಟ್ ನಿಮಗೆ 82-85% ಕೂಡ ಅವೈಲೇಬಲ್ ಇದೆ ವೆಹಿಕಲ್ ಗೆ ಸೋ ಇಂಟೀರಿಯರ್ಸ್ ಕೂಡ ತೋರಿಸ್ಕೊಟ್ಬಿಡ್ತೀನಿ ನಿಮಗೆ ಸೋ ಎಸಿ ಪವರ್ ಸ್ಟೀರಿಂಗ್ ಫೋರ್ ಪವರ್ ವಿಂಡೋಸ್ ಎಲ್ಲ ಅವೈಲೇಬಲ್ ಇದೆ ನೋಡ್ಕೋಬಹುದು ನೀವೇ ಸೋ ಮ್ಯಾನುಯಲ್ ಟ್ರಾನ್ಸ್ಮಿಷನ್ ವೆಹಿಕಲ್ ಈ ವೆಹಿಕಲ್ ಏನು ಕೋಟ್ ಮಾಡ್ತಾ ಇದ್ದೀರಾ ಸರ್ ಸರ್ ಈ ವೆಹಿಕಲ್ ಮಾರ್ಕೆಟ್ 3 ಲಕ್ಷ ಇದೆ ಟಾಟಾ ಮಂದದು ಬರಿ 740000 ಗೆ 240000 ಗೆ ಸುನಿಲ್ ರಾವ್ ಸಬ್ಸ್ಕ್ರೈಬರ್ಸ್ ಗೆ ಕೊಡ್ಬಿಡ್ತೀನಿ ಸರ್ 240000 ಗೆ ಒಂದು ಇಂಡಿಕಾ ಮಾನ್ಸ್ ಆರ ಕೊಡ್ತಾ ಇದ್ದಾರೆ ಸೋ ಇದು ಫ್ಯೂಯಲ್ ಪೆಟ್ರೋಲ್ ಡೀಸೆಲ್ ಸರ್ ಪೆಟ್ರೋಲ್ ಸರ್ ಸೋ ಆಲ್ಮೋಸ್ಟ್ ನಿಮಗೆ ಎರಡು ಇರೋದು ಪೆಟ್ರೋಲ್ ಸೋ ಒಂದು ವೆಹಿಕಲ್ ಇಲ್ಲ ಅಂದ್ರೆ ನಿಮಗೆ ಇನ್ನೊಂದು ವೆಹಿಕಲ್ ಕೂಡ ಆಪ್ಷನ್ ಇರುತ್ತೆ ಮುಂದೆ ಒಂದು ಇಂಡಿಕಾ ಜೆಸ್ಟಾ ಇದೆ ಇದ್ರ ಟ್ರೈಸ್ ಸರ್ ಸರ್ ಇದು ಟಾಟಾ ಜೆಸ್ಟ್ ಎಕ್ಸ್ಟ್ರೀ ಟಾಪ್ ಎಂಡ್ ವೇರಿಯಂಟ್ ಇದರಲ್ಲಿ ನಿಮಗೆ ಮ್ಯಾಗ್ ವೀಲ್ ಡ್ಯುಯಲ್ ಕಲರ್ ಲೆದರ್ ಸೀಟ್ಸ್ ಇದೆ ಓಕೆ ಓಕೆ ಆಮೇಲೆ ಫೋರ್ ಪವರ್ ವಿಂಡೋ ಪವರ್ ಸ್ಟೀರಿಂಗ್ ಎಸಿ ಲೆದರ್ ಸೀಟ್ಸ್ ಡಿಫಾಗರ್ ಆಟೋ ಡಿಫಾಗರ್ ಮ್ಯೂಸಿಕ್ ಸಿಸ್ಟಮ್ ಕಂಟ್ರೋಲ್ ಸ್ಟೀರಿಂಗ್ ನಲ್ಲಿ ಇದೆ ಆಮೇಲೆ ಇಂಡಿಕೇಟರ್ಸ್ ಮಿರರ್ ನಲ್ಲೇ ಇದೆ ಇದರಲ್ಲಿ ಸೊ ನೋಡಬಹುದು ಚೆನ್ನಾಗಿದೆ ನಿಮಗೆ ಎಸಿ ಪವರ್ ಸ್ಟೀರಿಂಗ್ ಫೋರ್ ಪವರ್ ವಿಂಡೋಸ್ ಇದು ಒಳ್ಳೆ ಡ್ಯುಯಲ್ ಕಲರ್ ಸೀಟ್ಸ್ ಕೂಡ ಅವೈಲಬಲ್ ಇದೆ ಲೆದರ್ ಸೀಟ್ಸ್ ಸೊ ಆಲ್ಮೋಸ್ಟ್ ನಿಮಗೆ ಒಳ್ಳೆ ಸಿಡಾನ್ ವೆಹಿಕಲ್ ಅನ್ಬಹುದು ಲೋ ಬಜೆಟ್ ಅಲ್ಲಿ ಸಿಡಾನ್ ವೆಹಿಕಲ್ ಹುಡುಕ್ತಾ ಇದ್ರೆ ಆರಾಮಾಗಿ ವೆಹಿಕಲ್ ಟ್ರೈ ಮಾಡಬಹುದು ಸೊ ಫ್ಯೂಯಲ್ ವೇರಿಯಂಟ್ ಸರ್ ಇದು ಫ್ಯೂಯಲ್ ಬಂದು ಪೆಟ್ರೋಲ್ ಸರ್ ಇದು ಸೊ ಮೈಲೇಜ್ ಅಂದ್ರೆ ಸರ್ ವೆಹಿಕಲ್ ಮೈಲೇಜ್ ಆರಾಮಾಗಿ 17 ಬರುತ್ತೆ ಸರ್ ಸೊ ಈ ವೆಹಿಕಲ್ ಏನು ಕೋಟ್ ಮಾಡ್ತಾ ಇದ್ದೀರಾ ಸರ್ ಸರ್ ಈ ವೆಹಿಕಲ್ ಮಾರ್ಕೆಟ್ ವ್ಯಾಲ್ಯೂ 425-435 ಇದೆ ಓಕೆ ನ್ಯೂ ವರ್ಸ್ ಗೆ ಡೈರೆಕ್ಟ್ 340 ಗೆ ಕೊಡ್ಬಿಡ್ತೀನಿ ಸರ್ 340000 ಗೆ 15 ಮಾಡೆಲ್ ಎಕ್ಸ್ಟ್ರೀ ಟಾಪ್ ಎಂಡ್ ವೇರಿಯಂಟ್ ಕೊಡ್ತೀನಿ ಸರ್ ಓಕೆ ಟಾಪ್ ಎಂಡ್ ವೇರಿಯಂಟ್ 340000 ಗೆ ಎಲ್ಲ ಕೊಡ್ತಿದ್ರೆ ವಿತ್ ಮ್ಯಾಗ್ ವೀಲ್ ಇರೋ ವೆಹಿಕಲ್ ಕೂಡ ಸೊ ಬಂದ್ರೆ ಒಂದು ಒಳ್ಳೆ ಪ್ರೈಸ್ ಅನ್ಬಹುದು ಈ ವೆಹಿಕಲ್ ಗೆ ಸೊ ಹಾಗೆ ನಮ್ಮ ಮುಂದೆ ಒಂದು ಹುಂಡೈ ವರ್ನಾ ಇದೆ ಇದರ ಟೈಪ್ಸ್ ಸರ್ ಸರ್ ಹುಂಡೈ ವರ್ನಾ ಹುಂಡೈ ನಲ್ಲಿ ತುಂಬಾ ಡಿಮ್ಯಾಂಡೇಬಲ್ ವರ್ನಾ ಹೌದು i10 i20 ಹೌದು ಹೌದು ಸೊ ಬಾಡಿ ಲೈನ್ ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ನಿಮಗೆ ಡಿಫಾಗರ್ ಎಲ್ಲ ಅವೈಲಬಲ್ ಇದೆ ವೆಹಿಕಲ್ ಗೆ ಸೊ ಟೈರ್ಸ್ ಆಲ್ಮೋಸ್ಟ್ ನಿಮಗೆ 80% ಟೈರ್ಸ್ ಇದೆ ಸೊ ಇಂಟೀರಿಯರ್ ಫೀಚರ್ಸ್ ಏನು ಬರುತ್ತೆ ಸರ್ ಇದಕ್ಕೆ ಸರ್ ಇಂಟೀರಿಯರ್ ಫೀಚರ್ ಇದರಲ್ಲಿ ಲೆದರ್ ಸೀಟ್ಸ್ ಫೋರ್ ಪವರ್ ವಿಂಡೋ ಪವರ್ ಸ್ಟೀರಿಂಗ್ ಎಸಿ ಡಿಫಾಗರ್ ಎಲ್ಲ ಬರುತ್ತೆ ಸರ್ ಗಾಡಿನಲ್ಲಿ ಇದು ಸೊ ಲೆದರ್ ಸೀಟ್ಸ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ವೆಹಿಕಲ್ ಅಲ್ಲಿ ಸೊ ಆಲ್ಮೋಸ್ಟ್ ಲೈಕ್ ಒಳ್ಳೆ ಸಿಡಾನ್ ಅನ್ಬಹುದು ಒಂದು ವರ್ಣ ಸೊ ಇದು ಫ್ಯೂಯಲ್ ವೇರಿಯಂಟ್ ಸರ್ ಇದು ಫ್ಯೂಯಲ್ ವೇರಿಯಂಟ್ ಇದು ಬಂದು ಡೀಸೆಲ್ ಸರ್ ಆರಾಮಾಗಿ 20 ಮೈಲೇಜ್ ಎಕ್ಸೆಪ್ಟ್ ಮಾಡಬಹುದು ಸರ್ ಸೊ ಇದು ಮ್ಯಾನುಯಲ್ ಆಟೋಮ್ಯಾಟಿಕ್ ಸರ್ ಮ್ಯಾನುಯಲ್ ಸರ್ ಇದು ಓಕೆ ನೀವು ಮ್ಯಾನುಯಲ್ ಟ್ರಾನ್ಸ್ಮಿಷನ್ ವೆಹಿಕಲ್ ಈ ವೆಹಿಕಲ್ ಏನು ಕೋಟ್ ಮಾಡ್ತಾ ಇದ್ದೀರಾ ಸರ್ ಸರ್ ಈ ವೆಹಿಕಲ್ ನಿಮ್ಮ ವ್ಯೂವರ್ಸ್ ಗೆ ನಿಮ್ಮ ಸಬ್ಸ್ಕ್ರೈಬರ್ಸ್ ಗೆ ಮಾರ್ಕೆಟ್ ವ್ಯಾಲ್ಯೂ 275-285 ಇದೆ ಬೇಡ ಬರಿ 720000 ಬರಿ 220000 ಗೆ 2007 ಹೊಂಡೈ ವರ್ಣ ಕೊಡ್ಬಿಡ್ತೀನಿ ಸರ್ ಓಕೆ ಸೊ ಎಫ್ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಎಲ್ಲ ರನ್ನಿಂಗ್ ಇದೆ ಓಕೆ ನೋಡಿ ಎಫ್ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸೊ 225000 ಎಲ್ಲ ಫೈನಲ್ ಮಾಡ್ಕೊಡ್ತೀರಾ ಓಕೆ ಸರ್ ನಮ್ಮ ಮುಂದೆ ಒಂದು ಹೊಂಡಾ ಅಮೇಜ್ ಇದೆ ಇದರ ಟೈಪ್ಸ್ ಸರ್ ಸರ್ ಹೊಂಡಾ ಅಮೇಜ್ ಇದು ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಪ್ಲಸ್ ಟೈರ್ಸ್ 40000 ಅದು ಇದೆ ಓಕೆ ಓಕೆ ಸೊ ಆಲ್ಮೋಸ್ಟ್ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಎಲ್ಲಕ್ಕೂನು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಆಮೇಲೆ ಇದನಲ್ಲಿ ಲೆದರ್ ಸೀಟ್ ಬಂದಿ ಡ್ಯುಯಲ್ ಕಾಂಬೋ ಕಲರ್ ಇರೋದು ಡ್ಯುಯಲ್ ಕಾಂಬೋ ಅಂತ ಹೇಳಬಹುದು ನೀವು ಓಕೆ ಓಕೆ ಸೊ ಇಂಟೀರಿಯರ್ ಫೀಚರ್ಸ್ ಏನು ಬರುತ್ತೆ ಇಂಟೀರಿಯರ್ ಇದನಲ್ಲಿ ನೋಡಿ ಎಲ್ಇಡಿ ಇದು ಸಿಸ್ಟಮ್ ಇದೆ ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ ಪವರ್ ವಿಂಡೋ ಪವರ್ ಸ್ಟೀರಿಂಗ್ ಎಸಿ ಲೆದರ್ ಸೀಟ್ಸ್ ಎಲ್ಲ ಇದೆ ಎ ಟು ಝಡ್ ಫೀಚರ್ಸ್ ಇದೆ ಗಾಡಿನಲ್ಲಿ ಓಕೆ ಓಕೆ ಸೊ ಚೆನ್ನಾಗಿದೆ ವೆಹಿಕಲ್ ಕೂಡ ಅಮೆಜ್ ನೋಡ್ತಾರೆ ನೋಡ್ಬೋದು ವೆಹಿಕಲ್
ಸೊ ಫ್ಯೂಯಲ್ ವೇರಿಯಂಟ್ ಸರ್ ಇದು ಪೆಟ್ರೋಲ್ ಅಲ್ಲ ಸರ್ ಇದು ಫ್ಯೂಯಲ್ ವೇರಿಯಂಟ್ ಬಂದಿ ಪೆಟ್ರೋಲ್ ಸರ್ ಸೊ ಮೈಲೇಜ್ ಅಂದ್ರೆ ಸರ್ ವೆಹಿಕಲ್ ವೆಹಿಕಲ್ ಮೈಲೇಜ್ ಅಂದ್ರೆ ಆರಾಮಾಗಿ 17 18 ಬರುತ್ತೆ ಸರ್ ಸೊ ಈ ವೆಹಿಕಲ್ ಏನು ಕೋಟ್ ಮಾಡ್ತಿದೀರಾ ಸರ್ ಸರ್ ಬರಿ ಈ ವೆಹಿಕಲ್ ಮಾರ್ಕೆಟ್ ನೋಡಿಕೊಳ್ಳಿ 470 480 ಇದೆ ಓಕೆ ನನಗೆ ಅಷ್ಟು ಬೇಡ ಬರಿ 380,000 ಗೆ ಬರಿ Honda Amaze 2013 ಮಾಡೆಲ್ ದು ಕೊಡ್ಬಿಡ್ತೀನಿ ಸರ್ ಬರಿ 380,000 ಗೆ ಒಂದು Honda Amaze ಸಿಗ್ತದೆ ಆಲ್ಮೋಸ್ಟ್ ಲೈಕ್ ಒಳ್ಳೆ ಪ್ರೈಸ್ ಅನ್ನೋದು ವೆಹಿಕಲ್ ನಾ ಓಕೆ ಸರ್ ನಮ್ಮ ಮುಂದೆ ಒಂದು Tata Tiago ಇದೆ ಇದರ ಟೈಪ್ ಇದೆ ಸರ್ ಸರ್ Tata Tiago ಇದು ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಇದೆ ಹಾ ಒಂದು ಸಿಲ್ಕಿ ಚಾಕ್ಲೇಟ್ ನೋಡಿದಿರಾ ಹಾ ಸಿಲ್ಕಿ ಚಾಕ್ಲೇಟ್ ಅಂತ ಹೇಳಬಹುದು ಇದಕ್ಕೆ ಓಕೆ ಓಕೆ ಸೋ ನೋಡಬಹುದು ಅಸನ್ ಸರಾಯಿದೆ ನಿಮಗೆ ಟೈಪ್ ಇದೆ ಬ್ರೌನ್ ಕಲರ್ ದು ಲೆದರ್ ಸೀಟ್ಸ್ ಇದೆ ಪವರ್ ವಿಂಡೋ ಪವರ್ ಸ್ಟೀರಿಂಗ್ ಎಸಿ ಡಿಫೋಗರ್ ಮ್ಯೂಸಿಕ್ ಸಿಸ್ಟಮ್ ಎಲ್ಲಾ ಇದೆ ಗಾಡಿ ಅಂತ ಬಿಡಿ ಸಿಂಗಲ್ ಓನರ್ ಗಾಡಿ ಸರ್ ಸಿಂಗಲ್ ಓನರ್ ಗಾಡಿ 46000 ಕಿಲೋಮೀಟರ್ ಓಡಿ ಇದೆ ಗಾಡಿ ತುಂಬಾ ಜಬರ್ದಸ್ತ್ ಇದೆ ಸೊ ಫೇಲ್ ಪೆಟ್ರೋಲ್ ಅಲ್ಲ ಸರ್ ಇದು ಪೆಟ್ರೋಲ್ ಸರ್ ಸೊ ಮೈಲೇಜ್ ಅಂದ್ರೆ ಸರ್ ವೆಹಿಕಲ್ ಮೈಲೇಜ್ ಆರಾಮಾಗಿ 18 ಬರುತ್ತೆ ಸರ್ Tata Tiago ನೋಡ್ತಿರೋ ನೋಡಬಹುದು ಸೋ ಮಾಡೆಲ್ ಸರ್ ಇದು ಸರ್ ಮಾಡೆಲ್ 2017 ಸಿಂಗಲ್ ಓನರ್ ಸರ್ ಮಾರ್ಕೆಟ್ ಚಾಲೆಂಜ್ ಮಾಡ್ಬಿಡ್ತೀನಿ ಸರ್ 5 ಲಕ್ಷ 50000 ಇಂದ ಕಮ್ಮಿ ಇಲ್ಲ 4 ಲಕ್ಷ 25000 ಗೆ ಸಿಂಗಲ್ ಓನರ್ Tata Tiago ಕೊಡ್ತೀನಿ ಸರ್ ನಿಮ್ಮ ವರ್ಡ್ ಗೆ 4,25,000 ಗೆ ಎಲ್ಲಾ ಫೈನಲ್ ಮಾಡ್ಕೊಡ್ತೀನಿ ಒಂದು Tata Tiago 2017 ಮಾಡೆಲ್ ಬೇರೆ ಬಂದ್ರೆ ಒಂದು ಒಳ್ಳೆ ಪ್ರೈಸ್ ಅನ್ಬೋದು ವೆಹಿಕಲ್ ನಾ ಓಕೆ ಸರ್ ಇನ್ನು ಮುಂದೆ ಒಂದು Toyota Etios ಇದೆ ಇದರ ಟೆಸ್ ಸರ್ Toyota Etios ಸ್ಕೈ ನೋಡಬೇಕು ಗಾಡಿ ನೋಡಬೇಕು ಸ್ಕೈ ಬ್ಲೂ ಆ ತರ ಇದೆ ಗಾಡಿ ತುಂಬಾ ಜಬರ್ದಸ್ತ್ ಕಂಡೀಷನ್ ನಲ್ಲಿ ಇದೆ ಓಕೆ Toyota ಎಲ್ಲಾನಲ್ಲಿ ಕಾಂಪ್ರಮೈಸ್ ಮಾಡ್ತಾನೆ ಇಂಜಿನ್ ನಲ್ಲಿ ಕಾಂಪ್ರಮೈಸ್ ಮಾಡಲ್ಲ ಆರಾಮಾಗಿ 7 ಲಕ್ಷ ಓಡುತ್ತೆ ಸರ್ Toyota ಯಾಕಂದ್ರೆ ಕ್ಯಾಬ್ ನಲ್ಲಿ ನೋಡ್ಕೊಳ್ಳಿ ನೀವು ಹೌದು ಹೌದು 90 to 95% ಪೀಪಲ್ ಇದೆ ಯೂಸ್ ಮಾಡ್ತಾ ಇದ್ದಾರೆ ಯಾಕೆ ಯೂಸ್ ಮಾಡ್ತಾರೆ ಹೇಳಿ ಇಂಜಿನ್ ಲೈಫ್ ತುಂಬಾ ಜಬರ್ದಸ್ತ್ ಬರುತ್ತೆ ಅಂತ ಸೋ ಇಂಟಿಯ ಫೀಚರ್ಸ್ ಸರ್ ಇದಿಗೆ ಇದನಲ್ಲಿ ಫೀಚರ್ಸ್ ಡ್ಯುಯಲ್ ಏರ್ ಬ್ಯಾಗ್ ಎಬಿಎಸ್ ಲೆದರ್ ಸೀಟ್ಸ್ ಎಲ್ಲಾ ಮ್ಯೂಸಿಕ್ ಸಿಸ್ಟಮ್ ಎಲ್ಲಾ ಫೀಚರ್ಸ್ ಬರುತ್ತೆ ತುಂಬಾ ಜಬರ್ದಸ್ತ್ ಗಾಡಿ ಯೂಸ್ ಮಾಡಕ್ಕೆ ಸರ್ ಇದು ಓಕೆ ಓಕೆ ಮೈಲೇಜ್ ತುಂಬಾ ಜಬರ್ದಸ್ತ್ ಬರುತ್ತೆ ಆರಾಮಾಗಿ ನಿಮಗೆ ಓಕೆ ನೋಡಬಹುದು Tata ಸಾರಿ Toyota Etios ನೋಡ್ತಾರೋ ಇನ್ನೊಂದೇ ಎಷ್ಟೊಂದ ಜನ ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳ್ತಾರೆ ಬ್ರೋ Etios ಹುಡುಕೊಡಿ ಅಂತ ಸೋ ಒಂದು ಸ್ಕೈ ಬ್ಲೂ ಕಲರ್ ಒಂದು Etios ಇದೆ ನೋಡಿ ಸೋ ಟೈರ್ಸ್ ಆಲ್ಮೋಸ್ಟ್ ನಿಮಗೆ ಬ್ರ್ಯಾಂಡ್ ನ್ಯೂ ಟೈರ್ಸ್ ಕೂಡ ಅವೈಲೇಬಲ್ ಇದೆ ವೆಹಿಕಲ್ ಸೋ ಫ್ಯೂಯಲ್ ಅಂಡ್ ಪೆಟ್ರೋಲ್ ಅಲ್ಲ ಸರ್ ಇದು ಫ್ಯೂಯಲ್ ಅಂಡ್ ಪೆಟ್ರೋಲ್ ಸರ್ ಸೋ ಮೈಲೇಜ್ ಅಂದ್ರೆ ಸರ್ ವೆಹಿಕಲ್ ಆರಾಮಾಗಿ 18 ಬರುತ್ತೆ ಸರ್ ಈ ವೆಹಿಕಲ್ ಏನು ಕೋಟ್ ಮಾಡ್ತಿದೀರಾ ಸರ್ ಸರ್ ಈ ವೆಹಿಕಲ್ 340,000 ಮಾರ್ಕೆಟ್ ಅಲ್ಲಿ 425 440 ಇಂದ ಕಮ್ಮಿ ಇಲ್ಲ ನಿಮ್ಮ ವರ್ಸ್ ನಿಮ್ಮ ಸಬ್ಸ್ಕ್ರೈಬರ್ಸ್ ಗೆ 340,000 ಗೆ 340,000 ಗೆ ಕೊಡ್ಬಿಡ್ತೀನಿ ಸರ್ 340,000 ಗೆ ಎಲ್ಲಾ ಫೈನಲ್ ಮಾಡಿ ಕೊಡ್ತಾರೆ ಒಂದು Etios ಓಕೆ ಸರ್ ಸೋ ಹಾಗೆ ನಮ್ಮ ಮುಂದೆ ಒಂದು Honda Mobilio ಇದೆ ಇದರ ಟೆಸ್ಟ್ ಸರ್ ಸರ್ Honda Mobilio 22 ಮೈಲೇಜ್ ಬರುತ್ತೆ ಸರ್ ದೊಡ್ಡ ಗಾಡಿನಲ್ಲಿ 7 ಸೀಟರ್ ನಲ್ಲಿ ಓಕೆ ಓಕೆ 22 ಬರುತ್ತೆ ಸರ್ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಗಾಡಿನಲ್ಲಿ VMT ಟಾಪ್ ಎಂಡ್ ವೇರಿಯಂಟ್ ಅದನಲ್ಲಿ ನಿಮಗೆ ಸ್ಟೀರಿಂಗ್ ನಲ್ಲಿ ವಾಲ್ಯೂಮ್ ಕಂಟ್ರೋಲಿಂಗ್ ಕಾಲ್ಸ್ ಕಂಟ್ರೋಲಿಂಗ್ ಎಲ್ಲಾ ಬರುತ್ತೆ ಪವರ್ ವಿಂಡೋ ಪವರ್ ಸ್ಟೀರಿಂಗ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ ಚಾನ್ಲಿ ಲೆದರ್ ಸೀಟ್ ಬರುತ್ತೆ ಗಾಡಿ ತುಂಬಾ ಜಬರ್ದಸ್ತ್ ಇದೆ 22 ಕ್ಯಾರೆಟ್ ಗೋಲ್ಡ್ ತರ ಇದೆ ಸರ್ ಓಕೆ ಓಕೆ ನೋಡಿ 22 ಕ್ಯಾರೆಟ್ ಗೋಲ್ಡ್ ತರ ಇದೆ ಸೋ ಇದು ಬಂದೆ ನಿಮಗೆ ಡ್ಯುಯಲ್ ಏರ್ ಬ್ಯಾಗ್ ಎಬಿಎಸ್ ಇರೋ ವೆಹಿಕಲ್ ಕೂಡ ಸೋ ಬ್ಯಾಕ್ ಸೈಡ್ ಡಿಫಾಗ್ ಓರ್ ಮೇಲೆ ಬ್ಯಾಕ್ ವೈಪರ್ ಕೂಡ ಅವೈಲೇಬಲ್ ಇದೆ ವೆಹಿಕಲ್ ಸೋ ಈ ವೆಹಿಕಲ್ ಏನು ಕೋಟ್ ಮಾಡ್ತಾ ಇದೀರಾ ಸರ್ ಸರ್ ಈ ವೆಹಿಕಲ್ ಮಾರ್ಕೆಟ್ ವ್ಯಾಲ್ಯೂ ಬಂದಿ 6,25,000 ಇಂದ ಕಮ್ಮಿ ಇಲ್ಲ ಓಕೆ ನಿಮ್ಮ ವರ್ಸ್ ನಿಮ್ಮ ಸಬ್ಸ್ಕ್ರೈಬರ್ಸ್ ಗೆ ಬರಿ 5,25,000 ಓನ್ಲಿ 5,25,000 ಗೆ 7 ಸೀಟರ್ ವೆಹಿಕಲ್ ಸೆಕೆಂಡ್ ಓನರ್ ದು ಮೊಬೈಲ್ ಕೊಡ್ತೀನಿ ಸರ್ ತುಂಬಾ ಎಕ್ಸ್ಟ್ರಾ ಕ್ಲಾಸ್ ನಲ್ಲಿ ಇದೆ ಸರ್ ಡೀಸೆಲ್ ಗಾಡಿ ಫ್ರೆಂಡ್ ಆಲ್ಮೋಸ್ಟ್ ನಿಮಗೆ ಬಂದ್ರೆ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಕೊಡಬಹುದು ಡೀಸೆಲ್ ವೇರಿಯಂಟ್ 22 ಕೂಡ ನಿಮಗೆ ಮೈಲೇಜ್ ಕೊಡುತ್ತೆ ಅದು ನೀವು ಎರ್ಟಿಗ ನೋಡೋದು ಆರಾಮಾಗಿ ಈ ವೆಹಿಕಲ್ ನೋಡಬಹುದು ಯಾಕಂದ್ರೆ ಎರ್ಟಿಗ ಬಂದು ನಿಮಗೆ ಆಲ್ಮೋಸ್ಟ್ ನಿಮಗೆ ಸಿಟಿಲಿ 16 ಟು 18 ಕೊಡುತ್ತೆ ಹೈವೇಲಿ ಸೋ ಆಲ್ಮೋಸ್ಟ್ ಲೈಕ್ 22 ಅಂದ್ರೆ 5 ಕಿಲೋಮೀಟರ್ಸ್ ಎಕ್ಸ್ಟ್ರಾ ಆಗುತ್ತೆ ಸೋ ಒಂದು ಒಳ್ಳೆ ಡೀಲ್ ಅನ್ಬೋದು ಈ ವೆಹಿಕಲ್ ಅಲ್ಲಿ ಓಕೆ ಸರ್ ಸೊ ಮುಂದೆ ಒಂದು XUV500 ಇದೆ ಒಂದು ಆಫ್ಟರ್ ದಿ ಮಾರ್ಕೆಟ್ ಅಲಾಯ್ ವೀಲ್ಸ್ ಎಲ್ಲ ಅವೈಲೇಬಲ್ ಇದೆ ವೆಹಿಕಲ್ ಗೆ ಎಕ್ಸ್ಟೆಂಡೆಡ್ ಟೈರ್ಸ್ ಕೂಡ ಅವೈಲೇಬಲ್ ಇದೆ ಈ ವೆಹಿಕಲ್ ಡಿಟೇಲ್ಸ್ ಇದೆ ಸರ್ ಸರ್ XUV215 ಮಾಡೆಲ್ ಲೇಟೆಸ್ಟ್ ನ್ಯೂ ಎಡಿಷನ್ ಇದು ಆಹಾ ಗಾಡಿನಲ್ಲಿ ನಿಮಗೆ ಮ್ಯಾಗ್ ವೀಲ್ ಬರುತ್ತೆ ಹಲ್ಕ್ ತರ ಟೈರ್ಸ್ ಇದೆ ನೋಡಿ ಸರ್ ಹೌದು ಆಲ್ಕ ಮಾರ್ಕೆಟ್ ಬರಿ ಮ್ಯಾಗ್ ವೀಲ್ಸ್ ಟೈರ್ಸ್ 1 ಲಕ್ಷ ರೂಪಾಯಿ ದು ಇದೆ ಸರ್ ಇದನಲ್ಲಿ ಹೌದು ಹೌದು ನೋಡಬಹುದು ಇನ್ನೊಂದು ಆಫ್ ರೋಡ್ ಟೈರ್ಸ್ ಎಲ್ಲ ಹಾಕ್ಸಿದ್ದಾರೆ ವೆಹಿಕಲ್ ಗೆ ಸೋ ಇದು 4x4 ವೆಹಿಕಲ್ ಅಲ್ಲ ಸರ್ ಇದು ಪವರ್ ವಿಂಡೋ ಪವರ್ ಸ್ಟೀರಿಂಗ್ ಎಸಿ ಏರ್ ಬ್ಯಾಗ್ ಓಕೆ ಲೆದರ್ ಸೀಟ್ಸ್ ಎಲ್ಲಾ ಬರುತ್ತೆ ಸರ್ ಫೀಚರ್ಸ್ ಓಕೆ ಓಕೆ ನೋಡಬಹುದು ಬ್ಯಾಕ್ ಸೈಡ್ ನಿಮಗೆ ಡಿಫಾಗರ್ ಫಾಗರ್ ಕೂಡ ಅವೈಲೇಬಲ್ ಇದೆ ವೆಹಿಕಲ್ ಗೆ ಸೋ ನೋಡಬಹುದು ಇಂಟೀರಿಯರ್ಸ್ ಕೂಡ ತೋರಿಸ್ ಕೊಟ್ಬಿಡ್ತೀನಿ ನಿಮಗೆ ಸೋ ಎಸಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಎಲ್ಲಾ ಅವೈಲೇಬಲ್ ಇದೆ ವೆಹಿಕಲ್ ಗೆ ಸೋ ಇದು W6 ಆ W8 ವೇರಿಯಂಟ್ ಸರ್ ಇದು W6 ಸರ್ W6 ವೇರಿಯಂಟ್ ಸೋ ಈ ವೆಹಿಕಲ್ ಏನು ಕೋಟ್ ಮಾಡ್ತಾ ಇದೀರಾ ಸರ್ ಸರ್ ಈ ವೆಹಿಕಲ್ ನಿಮಗೆ ನಿಮ್ಮ ವ್ಯೂವರ್ಸ್ ಗೆ ಡೈರೆಕ್ಟ್ ಡಿಎಲ್ ಗಾಡಿ ಎನ್ಒಸಿ ಜೊತೆ ಎನ್ಒಸಿ ಜೊತೆ 6.5 ಲಕ್ಷಕ್ಕೆ ಬಂಪರ್ ಆಫರ್ 6,50,000 ಗೆ ಒಂದು ಬಂಪರ್ ಆಫರ್ ಅಂತ ಕೊಡ್ಬಿಡ್ತೀನಿ ಸರ್ 6,50,000 ಗೆ ವಿತ್ ಡೆಲ್ಲಿ ರಿಜಿಸ್ಟರ್ಡ್ ವಿತ್ ಎನ್ಒಸಿ ನಿಮಗೆ 6,50,000 ಗೆ ಫೈನಲ್ ಮಾಡ್ಕೊಡ್ತಾರೆ ಏನ ಮುಂದೆ ಒಂದು Honda Elantra ಇದೆ ಸರ್
ಸರ್ ಉಂಡೆ ಎಲೆಂಟ್ರಾ ಇದು ಆಪ್ಷನಲ್ ವೆಹಿಕಲ್ ಓಕೆ ಇದನಲ್ಲಿ ಸೀಟ್ ಸಲ್ಗಡೆನೂ ಏರ್ ಬ್ಯಾಗ್ಸ್ ಬರುತ್ತೆ ಇದನಲ್ಲಿ ಓಕೆ ಓಕೆ ನೋಡಿ ನೋಡಬಹುದು ನೀವು ಸೀಟ್ ಸಲ್ಗಡೆನೂ ಏರ್ ಬ್ಯಾಗ್ ಬರುತ್ತೆ ಅಷ್ಟು ಸೇಫ್ಟಿ ಗಾಡಿ ಆರ್ ಏರ್ ಬ್ಯಾಗ್ ಬರುತ್ತೆ ಆಟೋಮ್ಯಾಟಿಕ್ ಗಾಡಿ ಇದು ಸ್ಟ್ಯಾಂಡ್ಲಿ ಲೆದರ್ ಸೀಟ್ಸ್ ಲೆದರ್ ಸೀಟ್ಸ್ ನೋಡಿ ಸರ್ ಬರಿ 7 ಲಕ್ಷ ರೂಪಾಯಿದು ಲೆದರ್ ಸೀಟ್ಸ್ ಇದೆ ಬ್ಯಾಕ್ ಸೈಡ್ ನು ಮ್ಯೂಸಿಕ್ ಸಿಸ್ಟಮ್ ಕಂಟ್ರೋಲ್ ಮಾಡಬಹುದು ನೀವು ಪ್ಯಾಸೆಂಜರ್ ಕೂತ್ಕೊಂಡಿ ಇಲ್ಲಿ ಓಕೆ ಓಕೆ ಬ್ಯಾಕ್ ಸೈಡ್ ನು ಮ್ಯೂಸಿಕ್ ಸಿಸ್ಟಮ್ ಕಂಟ್ರೋಲ್ ಮಾಡಬಹುದು ಎಸಿ ಇದೆ मैलेज आराम 14-15 बरुत्ता सर तुम्हें जबरदस्त गाड़ी लग्जूरियस सेगमेंट नल्ली वर्ना फ्लूइडिक तगोळ्ळोदु गाड़ी तगोंडबहुदु सर लग्जूरियस सेगमेंट बरी निम्म यूवर्स निम्म सब्सक्राइबर गे ऑप्शनल वेहिकल आर हेयर बैग जोते निमगे पुश बटन स्टार्ट जोते 6 लाख गे बरी 6 लाख गे कोड्तीनि सर 6 लाख किलो ओंदु एलेंट्रा सिक्तिदे नमगे 13 मॉडल अदुनु अदु 13 मॉडल विथ 6 हेयर बैग्स एल्ला अवेलेबल इरो वेहिकल सर नम्म मुंदे ओंदु व्हाइट कलर ओंदु फोर्ट फिगो इदे डिटेल्स सर सर इदु व्हाइट कलर फोर्ट फिगो एक तर इदे नोडि इको स्पोर्ट सर इदु फोर्ड इको स्पोर्ट्स फोर्ड यूएसए तो नंबर वन कंपनी यूनाइटेड स्टेट ऑफ अमेरिका नंबर वन कंपनी एक तर अस्टू क्लीन मेंटेनेंस गाड़ी रिकॉर्डेड 40,000 ओडी इदे सिंगल ओनर वेहिकल विथ फोर हेयर विथ फोर पवर विंडोज पवर स्टीयरिंग फैब्रिक सीट्स हेयर बैग एबीएस जो बे गाड़ी तुम जबरदस्त गाड़ी सर सो विथ म्यूजिक कंट्रोल सिस्टम अवेलेबल वेहिकल स्टीयरिंग फैब्रिक सीट्स चेना सॉफ्ट फैब्रिक सीट्स सो टायर्स ऑलमोस्ट 80-85% टायर्स सो वेहिकल कोट मार्ता सर सर वेहिकल मार्केट नल्ली हमबिड़ी 9 लाख कमी सुनील राव टॉप सब्सक्राइबर्स बरी बंपर आफर 7,80,000 सर बरी 7,80,000 निम्म सब्सक्राइबर्स सो यार मॉडल सर 2018 मॉडल सर मामूली निम्दु i20 सिगल्ल सर ई रेट गे ओके नोडि ऑलमोस्ट निम्गे ओळ्ळे प्राइस अन्नोदु वेहिकल गे सो फ्यूल एंड पेट्रोल डीजल सर पेट्रोल सर सो पेट्रोल वेरिएंट सो माइलेज अप्रोक्सिमेटली 18 तक बरुत्ते बंद्रे ओंदु ओळ्ळे प्राइस अल्ली तगोंडबहुदु वेहिकल ना ओके सर सो हागे नम्म मुंदे ओंदु Honda City City इदे इदर डिटेल्स सी सर Honda City ZX ಇದು ಡಿಮ್ಯಾಂಡೇಬಲ್ ಕಲರ್ ಅಂತ ಹೇಳಬಹುದು ಮರುನ್ನ ತುಂಬಾ ಜನ ಹುಡುಕಿ ಹುಡುಕಿ ಲಾಜ್ ನಲ್ಲಿ ಇದೆ ಕಲರ್ ತಗೊಂಡ ಹೋಗ್ತಾರೆ ಓಕೆ ಓಕೆ ಸೋ ನೋಡಿ ಫೀಚರ್ಸ್ ಏನು ಬರುತ್ತೆ ಅಂದ್ರೆ ಸೋ ಪವರ್ ವಿಂಡೋಸ್ ಪವರ್ ಸ್ಟೀರಿಂಗ್ ಡ್ಯುಯಲ್ ಕಲರ್ ಲೆದರ್ ಸೀಟ್ಸ್ ಮ್ಯೂಸಿಕ್ ಸಿಸ್ಟಮ್ ಡಿಫಾಗರ್ ಉಡಂದು ಇದು ಬರುತ್ತೆ ಇದನಲ್ಲಿ ಓಕೆ ಓಕೆ फिनिशिंग गाड़ी तुम्बा जबरदस्त गाड़ी अंत सर वेहिकल सब्सक्राइबर्स बरी बंपर आफर सर बरी 1,70,000 सर 1,70,000 फाइव मॉडल सो आलमोस्ट लाइक ನಿಮಗೆ 1,70,000 ಗೆ ಒಳ್ಳೆ ಡೀಲ್ ತಗೊಳ್ಳಬಹುದು ಒಂದು ಒಳ್ಳೆ ಸಿಡಾನ್ ವೆಹಿಕಲ್ ಕೂಡ ಓಕೆ ಸರ್ ಸೋ ಹಾಗೆ ನಮ್ಮ ಮುಂದೆ ಇನ್ನೊಂದು ಫಿಯಟ್ ಲೀನಿಯಾ ಇದೆ ಲೈಟ್ ಗೋಲ್ಡ್ ಕಲರ್ ಇದರ ಡಿಟೇಲ್ಸ್ ಸರ್ ಇದು ಬಂಪರ್ ಆಫರ್ ನಲ್ಲಿ ಕೊಡ್ತೀನಿ ಸರ್ ಓಕೆ ಓಕೆ ಕಸ್ಟಮರ್ ಯೋಜನೆನ ಮಾಡಿರಬಹುದು ದಸರಾ ಫೆಸ್ಟಿವಲ್ ಆಫರ್ ಅಂತ ಹೇಳಬಹುದು ಇದು ಓಕೆ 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 ಸೋ ಈ ದಸರಾ ಆಫರ್ ಫೆಸ್ಟಿವಲ್ ಆಫರ್ ವೆಹಿಕಲ್ ಸೋ ಈ ವೆಹಿಕಲ್ ಡಿಟೇಲ್ಸ್ ಸರ್ सर वेहिकल बंदी निम्गे इदनल्ली फोर पवर विंडो पवर स्टीयरिंग एसी ब्रांड न्यू सीट्स इदे सर ओके ओके ब्रांड न्यू सीट्स इदे गाड़ी तुम्बा जबरदस्त इदे डीजल गाड़ी 68,000 किलोमीटर ओडिदे सेकंड ओनर दु गाड़ी निम्म यूवर्स गे निम्म सब्सक्राइबर गे शॉकिंग जबरदस्त बरी 1,70,000 गे फियट लीनिया पुंटो सिगल्ला लीनिया कोड्तीनी सर ओके नोडि फियट लीनिया कोड्ता इद्दारे सो ऑलमोस्ट लाइक 1,70,000 गे बरी 1,70,000 ओनली 1,70,000 नोडि 1,70,000 गे ओंदु फियट लीनिया लाइट गोल्ड कलर सो फ्यूल वेरिएंट सर इदु पेट्रोल डीजल सर ओ डीजल वेरिएंट बेरे सो ओंद्रे ओंदु ओळ्ळे प्राइस अल्ली तगोंड होगि सो हागे नम्म मुंदे ओंदु ತುಂಬಾನೆ ಡಿಮ್ಯಾಂಡೆಡ್ ವೆಹಿಕಲ್ ಅನ್ನಬಹುದು ಒಂದು ಓಮಿನಿ ಇದೆ ಇದರ ಟೆಸ್ಸಿ ಸರ್ ಸರ್ ಇದು ಹೆವಿ ಡಿಮ್ಯಾಂಡೆಬಲ್ ವೆಹಿಕಲ್ ಸರ್ ಹೌದು ಹೌದು ಇದು ನಿಮಗೆ ನಾರ್ಮಲ್ ಸ್ಟ್ಯಾಂಡರ್ಡ್ ಬರೋದು ಇದು ಹೌದು ಹೌದು 7 ಸೀಟರ್ ಸ್ಟ್ಯಾಂಡರ್ಡ್ ಬರೋದು ಇದು ನಿಮಗೆ ಓಕೆ ಇದನಲ್ಲಿ ನೋಡಿ ಸರ್ ಬ್ರ್ಯಾಂಡ್ ನ್ಯೂ ಸೀಟ್ಸ್ ಇದೆ ಸರ್ ನೋಡಬಹುದು ಗಾಡಿಯಲ್ಲಿ ಸೋ ನಿಮಗೆ ಸೆಮಿ ಪವರ್ ಸ್ಟೀರಿಂಗ್ ಎಲ್ಲ ಮತ್ತೆ ಬ್ರ್ಯಾಂಡ್ ನ್ಯೂ ಲೆದರ್ ಸೀಟ್ಸ್ ಅಲ್ಲ ಅವೈಲೇಬಲ್ ಇದೆ ವೆಹಿಕಲ್ ಸರ್ ಇದು ಎಷ್ಟು ಡ್ರೈವನ್ ಆಗಿದೆ ಸರ್ ಅಪ್ರಾಕ್ಸಿಮೇಟ್ಲಿ ಎಷ್ಟು ಡ್ರೈವನ್ ಆಗಿದೆ ಸರ್ ಕಿಲೋಮೀಟರ್ ಡ್ರೈವನ್ ಆಗಿರೋದು ಇದು 68,000 ಕಿಲೋಮೀಟರ್ ಡ್ರೈವನ್ ಆಗಿದೆ ಸೆಕೆಂಡ್ ಓನರ್ ಬರಿ ನಿಮ್ಮ ಯೂವರ್ಸ್ ಗೆ ನಿಮ್ಮ ಸಬ್ಸ್ಕ್ರೈಬರ್ಸ್ ಗೆ ದಸರಾ ಅದು ಆಫರ್ 1,75,000 ಗೆ ಕೊಡ್ತೀನಿ ಸರ್ 1,75,000 ಗೆ ಎಲ್ಲ ಫೈನಲ್ ಮಾಡ್ಕೊಡ್ತಾರೆ ಒಂದು ಓಮಿನಿ
ಹಾಗೆ ನಮ್ಮ ಮುಂದೆ ಒಂದು ಡಸ್ಟರ್ ಇದೆ ಇದರ ಟ್ರೇಸ್ ಸರ್ ಸರ್ ಡಸ್ಟರ್ ಆರ್ಎಕ್ಸೆಟ್ 110 ಪಿಎಸ್ ತುಂಬಾ ಡಿಮ್ಯಾಂಡ್ ವೆಹಿಕಲ್ ಅಂತ ಹೇಳಬಹುದು ರೆನಾಲ್ಡ್ ನಲ್ಲಿ ಡ್ಯುಯಲ್ ಕಾಂಬೋ ಬರೋದು ಇದು ಲೆದರ್ ಸೀಟ್ಸ್ ಎಲ್ಲ ಓಕೆ ಸೋ ನೋಡಬಹುದು ಇದು ಇಂಟೀರಿಯರ್ ಸರ್ ಫೀಚರ್ಸ್ ಏನು ಬರುತ್ತೆ ಸರ್ ಇದಕ್ಕೆ ಇಂಟೀರಿಯರ್ ಟಾಪ್ ಎಂಡ್ ನಲ್ಲಿ ನಿಮಗೆ ಏನು ಫೋರ್ ವಿಂಡೋ ಪವರ್ ಸ್ಟೀರಿಂಗ್ ಎಸಿ ಡಿಫಾಗರ್ ಎಲ್ಇಡಿ ಸಿಸ್ಟಮ್ ಎಲ್ಲ ಟೋಟಲ್ ಫೀಚರ್ಸ್ ಬರುತ್ತೆ ಸರ್ ನಿಮಗೆ ಓಕೆ ಓಕೆ ನೋಡಬಹುದು ಲೆದರ್ ಸೀಟ್ಸ್ ಎಲ್ಲ ಚೆನ್ನಾಗಿ ಮೇಂಟೇನ್ ಮಾಡಿದ್ದಾರೆ ಬಾಡಿ ಲೈನ್ ಕೂಡ ಚೆನ್ನಾಗಿ ಮೇಂಟೇನ್ ಮಾಡಿದ್ದಾರೆ ಆಲ್ಮೋಸ್ಟ್ ಈಗ ಒಂದು ಒಳ್ಳೆ ವೆಹಿಕಲ್ ಅನ್ನೋದು ರೆನಾಲ್ಡ್ ಡಸ್ಟರ್ ನೋಡ್ತಿರೋರಿಗೆ ಸೋ ಈ ಡೀಸೆಲ್ ವೇರಿಯಂಟ್ ಅಲ್ಲ ಸರ್ ಇದು ಡೀಸೆಲ್ ವೇರಿಯಂಟ್ ಆರ್ಎಕ್ಸೆಟ್ ಟೋಟಲ್ ಟಾಪ್ ಎಂಡ್ ಬರಿ ಮಾರ್ಕೆಟ್ ಅಲ್ಲಿ 625 ಇದೆ 525000 ಗೆ ಆರ್ಎಕ್ಸೆಟ್ ವೇರಿಯಂಟ್ ಡಸ್ಟರ್ ಕೊಡ್ತೀನಿ ಸರ್ ಓಕೆ ನೋಡಿ ಅದು ಕೂಡ ನಿಮಗೆ ಮ್ಯಾಗ್ ವೀಲ್ ಕೂಡ ಅವೈಲೇಬಲ್ ಇದೆ ವೆಹಿಕಲ್ ಗೆ ಸೋ ಆಲ್ಮೋಸ್ಟ್ ನಿಮಗೆ ಎಸಿ ಪವರ್ ಸ್ಟೀರಿಂಗ್ ಫೋರ್ ಪವರ್ ವಿಂಡೋಸ್ ವಿತ್ ಡ್ಯುಯಲ್ ಏರ್ ಬ್ಯಾಗ್ ಎಬಿಎಸ್ ಎಲ್ಲ ವೆಹಿಕಲ್ ಗೆ ಅವೈಲೇಬಲ್ ಇದೆ ವೆಹಿಕಲ್ ಅಲ್ಲಿ ಸೊ ಅಂದ್ರೆ ಒಂದು ಒಳ್ಳೆ ಡೀಲ್ ಅನ್ಬಹುದು ವೆಹಿಕಲ್ ಸೊ ಹಾಗೆ ನಮ್ಮ ಮುಂದೆ ಇನ್ನೊಂದು ಡಸ್ಟರ್ ಇದೆ ಇದರ ಟೆಸ್ಟ್ ಸರ್ ಸರ್ ಇದು ಆರ್ಎಕ್ಸ್ಟಿ ವೇರಿಯಂಟ್ ಇದು ಇದನ್ನು ಟಾಪ್ ಎಂಡ್ ವೇರಿಯಂಟ್ ಅದು ಆಪ್ಷನಲ್ ಓಕೆ ಓಕೆ ಇದರಲ್ಲಿ ನಿಮಗೆ ಫೋರ್ ಪವರ್ ವಿಂಡೋ ಪವರ್ ಸ್ಟೀರಿಂಗ್ ಎಸಿ ಡಿಫಾಗರ್ ಹೆಡ್ ರೆಸ್ಟ್ ಎಲ್ಲ ಬರುತ್ತೆ ಗಾಡಿನಲ್ಲಿ ಓಕೆ ಓಕೆ ಲೆದರ್ ಸೀಟ್ಸ್ ಎಲ್ಲ ಇದೆ ಗಾಡಿನಲ್ಲಿ ಸೋ ನೋಡಬಹುದು ಎಲ್ಲ ಲೆದರ್ ಸೀಟ್ಸ್ ಇದೆ ಎಸಿ ಪವರ್ ಸ್ಟೀರಿಂಗ್ ಫೋರ್ ಪವರ್ ವಿಂಡೋಸ್ ವಿತ್ ಎಲ್ಸಿಡಿ ಸ್ಕ್ರೀನ್ ಕೂಡ ಅವೈಲೇಬಲ್ ಇದೆ ವೆಹಿಕಲ್ ಅಲ್ಲಿ ಸೊ ಈ ವೆಹಿಕಲ್ ಏನು ಕೋಟ್ ಮಾಡ್ತಾ ಇದ್ದೀರಾ ಸರ್ ಬರೀ 5 ಲಕ್ಷ ಕೊಡ್ಬಿಡ್ತೀನಿ ಸರ್ ಒಳ್ಳೆ ಪ್ರೈಸ್ ಅನ್ಬಹುದು ವೆಹಿಕಲ್ ಗೆ ಸೊ ಹಾಗೆ ನಮ್ಮ ಮುಂದೆ ಇನ್ನೊಂದು ಸ್ವಿಫ್ಟ್ ಇದೆ ಇದರ ಟೈಪ್ ಇದೆ ಸರ್ ಸರ್ ಶಿಫ್ಟ್ ಎಲ್ಡಿಎ ಆಪ್ಷನಲ್ ಇದು ಮಾರ್ಕೆಟ್ ತುಂಬಾ ಡಿಮ್ಯಾಂಡಬಲ್ ವೆಹಿಕಲ್ ಇನ್ನೊಂದು ಏನಂದ್ರೆ ಡೀಸೆಲ್ ವೇರಿಯಂಟ್ ಶಿಫ್ಟ್ ಶಿಫ್ಟ್ ಅಂತ ಬಹಳ ಜನ ಕೇಳ್ತಾರೆ ಪೆಟ್ರೋಲ್ ಸಿಂಗಲ್ ಓನರ್ ಪವರ್ ವಿಂಡೋ ಸಾರಿ ಇದು ಡೀಸೆಲ್ ವೆಹಿಕಲ್ ಸರ್ ಪೆಟ್ರೋಲ್ ಇಲ್ಲ ಡೀಸೆಲ್ ಓಕೆ ಓಕೆ ಡೀಸೆಲ್ ವೇರಿಯಂಟ್ ಸೊ ನೋಡಬಹುದು ಇಂಟೀರಿಯರ್ಸ್ ಕೂಡ ನಿಮಗೆ ಎಸಿ ಪವರ್ ಸ್ಟೀರಿಂಗ್ ಫ್ರಂಟ್ ಎಂಡ್ ಪವರ್ ವಿಂಡೋಸ್ ಬರುತ್ತೆ ವಿತ್ ಲೆದರ್ ಸೀಟ್ಸ್ ಅವೈಲೇಬಲ್ ಇದೆ ವೆಹಿಕಲ್ಗೆ ವಿತ್ ಸಿಸ್ಟಮ್ ಎಲ್ಲ ಹಾಕ್ಸಿದ್ದಾರೆ ನಿಮಗೆ ಎಲ್ಸಿಡಿ ಸ್ಕ್ರೀನ್ ಸಿಸ್ಟಮ್ ಎಲ್ಲ ಸೊ ಈ ವೆಹಿಕಲ್ ಡೀಸೆಲ್ ವೇರಿಯಂಟ್ ಮೈಲೇಜ್ ಅಂದ್ರೆ ಸರ್ ವೆಹಿಕಲ್ ಸರ್ ಮೈಲೇಜ್ ನಿಮಗೆ ಗೊತ್ತಿರ್ಬೋದು ಡೀಸೆಲ್ ಅಂದ್ರೆ 20+ ಓಕೆ ಓಕೆ 20+ ಬರುತ್ತೆ ವೆಹಿಕಲ್ ಸೊ ಈ ವೆಹಿಕಲ್ ಏನು ಕೋಟ್ ಮಾಡ್ತಾ ಇದೀರಾ ಸರ್ ಆರಾಮ ಈ ವೆಹಿಕಲ್ 635-645 ಇಂದ ಕಮ್ಮಿ ಇಲ್ಲ ಮಾರ್ಕೆಟ್ ನಿ ಬರೀ 5.5 ಲಕ್ಷಗೆ 5,50,000 ಗೆ ನಿಮ್ಗೆ ಇವಾಗ ಕೊಡ್ಬಿಡ್ತೀನಿ ಸರ್ 5,65,000 ಇಲ್ಲ ಫೈನಲ್ 5,50,000 65 ಬೇಡ 50 ರೌಂಡ್ ಫಿಗರ್ ಓಕೆ 5,50,000 ಇಲ್ಲ ಫೈನಲ್ ಮಾಡಿ ಕೊಡ್ತಾರೆ ನಿಮಗೆ ಸೊ ಅಂದ್ರೆ ಒಂದು ಒಳ್ಳೆ ಡೀಲ್ ಅನ್ಬೋದು ವೆಹಿಕಲ್ ಗೆ ಓಕೆ ಸರ್ ಸರ್ ಎಲ್ಲ ವೆಹಿಕಲ್ಸ್ ಡೀಟೇಲ್ಸ್ ನೋಡಿದ್ವಿ ಸೊ ಇದು ಬಿಟ್ಟು ಬೇರೆ ವೆಹಿಕಲ್ಸ್ ಏನಾದ್ರು ಅವೈಲೇಬಲ್ ಸರ್ ಇನ್ನ ಬಹಳ ವೆಹಿಕಲ್ ಇದೆ ಈ ಬರಗೆ ಸದ್ಯಕ್ಕೆ 3 ವೆಹಿಕಲ್ ಇದೆ ಆರ್ಡಿ ಒಂದು ಇದೆ ಸನ್ ರೂಫ್ ಜೊತೆ ಟಾಪ್ ಎಂಡ್ 10 ಹೇರ್ ಬ್ಯಾಗ್ಸ್ ಎಬಿಎಸ್ ಮ್ಯಾಗ್ ವೀಲ್ ಲೆದರ್ ಸೀಟ್ಸ್ ಎಲ್ಲ ಟೋಟಲ್ ಟಾಪ್ ಎಂಡ್ ಫೀಚರ್ ಇದೆ ಸಿಲ್ವರ್ ಕಲರ್ ತುಂಬಾ ಬ್ಯೂಟಿಫುಲ್ ಇದೆ ಗಾಡಿ 2010 ಮಾಡೆಲ್ ವೆಹಿಕಲ್ ನಿಮ್ ವ್ಯೂವರ್ಸ್ ಗೆ ನಿಮ್ ಸಬ್ಸ್ಕ್ರೈಬರ್ಸ್ ಗೆ ಡೈರೆಕ್ಟ್ 12-13 ಲ್ಯಾಕ್ಸ್ ಇದೆ ಮಾರ್ಕೆಟ್ ನಲ್ಲಿ ಬರೀ 9 ಲ್ಯಾಕ್ ಗೆ ಕೊಡ್ತೀನಿ ಇನ್ನೊಂದು ವಾಲ್ವೊ ಇದೆ ಸರ್ ವಾಲ್ವೊ ಅಂದ್ರೆ ಪ್ರೀಮಿಯಂ ಸೆಗ್ಮೆಂಟ್ BMW ಬೆನ್ಸ್ ಆಡಿ ಜಾಗ್ವಾರ್ ಸೆಗ್ಮೆಂಟ್ ವೆಹಿಕಲ್ ವಾಲ್ವೊ ಅದೂ ಟಾಪ್ ಎಂಡ್ ವೆಹಿಕಲ್ ಇದೆ ನನ್ನ ಹತ್ರ ಸನ್ ರೂಫ್ 10 ಹೇರ್ ಬ್ಯಾಗ್ಸ್ ಇದೆ ABS ಇದೆ ಮ್ಯಾಗ್ ವೀಲ್ ಲೆದರ್ ಸೀಟ್ ಡಿಫಾಗರ್ ಆಟೋ ಡಿಫಾಗರ್ ಸ್ಟ್ಯಾಂಡ್ಲಿ ಲೆದರ್ ಸೀಟ್ಸ್ ಎಲ್ಲ ಇದೆ ಆ ಗಾಡಿ ನಿಮಗೆ ವಾಲ್ವೊ ಗಾಡಿ ನಿಮಗೆ ನಿಮ್ಮ ಯೂವರ್ಸ್ಗೆ ನಿಮ್ಮ ಸಬ್ಸ್ಕ್ರೈಬರ್ಸ್ಗೆ 2011 ಮಾಡಲ್ದು ಬರೀ 9,50,000 ಕೊಡ್ಬಿಡ್ತೀನಿ ಸರ್ ಬರೀ 9.5 ಲಕ್ಷ ಕೊಡ್ಬಿಡ್ತೀನಿ ಸರ್ 70 ಲಕ್ಷ ಗಾಡಿ ಓಕೆ ಓಕೆ ನೋಡಿ 70 ಲ್ಯಾಕ್ಸ್ ಇರೋದು 9,50,000 ಗೆ ಫೈನಲ್ ಮಾಡ್ಕೊಡ್ತೀರಾ ಒಂದು ಸ್ಕಾರ್ಪಿಯೋ ಇದೆ ಸ್ಕಾರ್ಪಿಯೋ ಬಂದು 2008 ಮಾಡೆಲ್ ಗಾಡಿ ತುಂಬಾ ಒಂದು ಎಲಿಫೆಂಟ್ ತರ ಗಾಡಿ ಅಂತ ಹೇಳ್ಬೋದು ನೀವು ತುಂಬಾ ಜಬರ್ದಸ್ತ್ ಇದೆ ಅದ್ನಲ್ಲಿ ಫೀಚರ್ಸ್ ಪವರ್ ವಿಂಡೋ ಪವರ್ ಸ್ಟೇರಿಂಗ್ ಎಸಿ ಲೆದರ್ ಸೀಟ್ ಎಮೋಕ್ ಇಂಜಿನ್ ಬರೋದು ಅದ್ನಲ್ಲಿ ಆ ಗಾಡಿ ನಿಮ್ಗೆ 2,80,000 ಕೊಡ್ಬಿಡ್ತೀನಿ ಸರ್ 7,80,000 ಹಾಗೆ ಸ್ಕಾರ್ಪಿಯೋ ಕೊಡ್ಬಿಡ್ತೀನಿ ಸರ್ 2,80,000 ಇದೆ ನಿಮಗೆ ಸ್ಕಾರ್ಪಿಯೋ ಮಾಡಿ ಕೊಡ್ತಿದ್ದಾರೆ ಸೊ ಥ್ಯಾಂಕ್ ಯು ಸರ್ ಇಷ್ಟೊತ್ತಂಗ ಪೇಷನ್ಸ್ ಇದೆ ಎಲ್ಲ ಬೇಕಾದ್ರೆ ಡೀಲ್ಸ್ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸರ್